Hello friends, welcome to Join to Learn. ನನ್ನ ಹೆಸರು ಮಂಜೇಶ್ ಕೃಷ್ಣ. ಸೊ ನಾವು 2022 KPTCL Junior Assistant ಗೆ ಸಂಬಂಧಪಟ್ಟಂತ ಮೆಂಟಲ್ ಅಬಿಲಿಟಿ ನೋಡ್ತಿದ್ದೀವಿ. ಸೊ ಇವತ್ತಿನ ಸೆಷನ್ ನಲ್ಲಿ ನಾವು ಟ್ರೈನ್ಸ್ ಅಥವಾ ರೈಲುಗಳ ಮೇಲೆ ಪ್ರಾಬ್ಲಮ್ ಸಾಲ್ವ್ ಮಾಡೋಣ. ಸೊ ಇವತ್ತಿನ ಸೆಷನ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕಂದ್ರೆ ಟ್ರೈನ್ಸ್ ಮೇಲೆ ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ರಾಬ್ಲಮ್ಸ್ ನೋಡೋಣ. ಅದು ನೋಡೋಕ್ಕೂ ಮುಂಚೆ ಯಾವೆಲ್ಲ ಫಾರ್ಮುಲಾಸ್ ಇಂಪಾರ್ಟೆಂಟ್ ಆಗುತ್ತೆ, ಹಾಗೆ ಕನ್ವರ್ಷನ್ ನೋಡೋಣ. ಕಿಲೋಮೀಟರ್ ಪರ್ ಅವರ್ ಕೊಟ್ಟಾಗ ಮೀಟರ್ ಪರ್ ಸೆಕೆಂಡ್ಗೆ ಹೇಗೆ ಕನ್ವರ್ಟ್ ಮಾಡಬೇಕು, ಮೀಟರ್ ಪರ್ ಸೆಕೆಂಡ್ ಕೊಟ್ಟಾಗ ಕಿಲೋಮೀಟರ್ ಪರ್ ಅವರ್ ಆಗಿ ಹೇಗೆ ಕನ್ವರ್ಟ್ ಮಾಡಬೇಕು. ಅದೇ ರೀತಿ ನಾವು ಇನ್ನೂ ಒಂದು ಕಾನ್ಸೆಪ್ಟ್ ನೋಡಬೇಕು. ಅದು ಏನು ಕಾನ್ಸೆಪ್ಟ್ ಅಂತಂದ್ರೆ, ಯಾವೆಲ್ಲ ಆಬ್ಜೆಕ್ಟ್ಸ್ಗೆ ಲೆಂತ್ ಇರುತ್ತೆ, ಯಾವೆಲ್ಲ ಆಬ್ಜೆಕ್ಟ್ಸ್ಗೆ ಲೆಂತ್ ಇರಲ್ಲ ಅಂತ ಟ್ರೈನ್ ಪ್ರಾಬ್ಲಮ್ ಕೊಟ್ಟಾಗ. ಸೊ ಇವತ್ತಿನ ಸೆಷನ್ ನಾನು ಆ ಪಿಕ್ಚರ್ಸ್ ಯೂಸ್ ಮಾಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಕ್ಕೆ ಟ್ರೈ ಮಾಡಿದ್ದೀನಿ, ಯಾಕಂದ್ರೆ ಆ ಪಿಕ್ಚರ್ಸ್ ಯೂಸ್ ಮಾಡಿದ್ರೆ ನಿಮಗೆ ಹೆಚ್ಚಿನ ಕಾಲ ನೆನಪಿರುತ್ತೆ. ಸೊ ಅದೇ ರೀತಿ ಇವತ್ತಿನ ಸೆಷನ್ ಅಲ್ಲಿ ನೀವು ಟ್ರೈನ್ಸ್ ಪ್ರಾಬ್ಲಮ್ ನೋಡಿದ್ದಲ್ಲಿ ಯಾವುದೇ ರೀತಿಯಾದಂಥ ಟ್ರೈನ್ಸ್ ಪ್ರಾಬ್ಲಮ್ನ ಈಸಿಯಾಗಿ ಸಿಂಪಲ್ ಆಗಿ ಸಾಲ್ವ್ ಮಾಡ್ತೀರಾ. ಸೊ ನೀವು ಈ ಸೆಷನ್ ಆದ್ಮೇಲೆ ಯಾವ್ದನ್ನ ಹಳೆ ಪ್ರಶ್ನೆ ಪತ್ರಿಕೆಗಳು ನೋಡಿ ಹಾಗೆ ಸಾಲ್ವ್ ಮಾಡಕ್ ಟ್ರೈ ಮಾಡಿ. ನಾನು ಹೇಳಿದ್ದು ಫಾರ್ಮುಲಾ ಯೂಸ್ ಮಾಡಿಕೊಂಡು 100% ಈಸಿಯಾಗಿ ಸಾಲ್ವ್ ಮಾಡ್ತೀರಾ. ಸೊ ಆಸ್ ಯೂಶುವಲ್ ಟ್ರೈನ್ಸ್ ಪ್ರಾಬ್ಲಮ್ ಸಹ ಅಥವಾ ಕಾನ್ಸೆಪ್ಟ್ನು ಸಹ ಪಾರ್ಟ್ ಬೈ ಪಾರ್ಟ್ ಮಾಡೋಣ. ಸೊ ಸ್ಟಾರ್ಟ್ ಮಾಡೋಣ ಫಸ್ಟ್ ಆಗಿ. ಸೊ ಮೊದಲನೇದಾಗಿ ಇದರಲ್ಲಿ ಫಾರ್ಮುಲಾ ಹೇಗೆ ಡಿರೈವ್ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಸೊ ಈ ಫಾರ್ಮುಲಾ ಎಲ್ಲರಿಗೂ ಗೊತ್ತಲ್ವಾ, ಸ್ಪೀಡ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಡಿವೈಡೆಡ್ ಬೈ ಟೈಮ್ ಟೇಕನ್ ಅಂತ. ಸ್ಪೀಡ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಬೈ ಟೈಮ್ ಟೇಕನ್. ಬಟ್ ಇಲ್ಲಿ ಡಿಸ್ಟೆನ್ಸ್ ಯಾವ ರೀತಿ ತಗೋಬೇಕು ಅಂತಂದ್ರೆ, ಡಿಸ್ಟೆನ್ಸ್ ಅಂದ್ರೆ ಇಲ್ಲಿ ಟ್ರೈನ್ ಲೆಂತ್ ಆಗಿರುತ್ತೆ ಹಾಗೆ ಆಬ್ಜೆಕ್ಟ್ ಲೆಂತ್ ಆಗಿರುತ್ತೆ. ಟ್ರೈನ್ ಲೆಂತ್ ಪ್ಲಸ್ ಆಬ್ಜೆಕ್ಟ್ ಲೆಂತ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಅಂತ. ಸ್ಪೀಡ್ ಅಂತಂದ್ರೆ ವೇಗ, ಡಿಸ್ಟೆನ್ಸ್ ಅಂದ್ರೆ ದೂರ, ಟೈಮ್ ಅಂದ್ರೆ ಸಮಯ. ಸೊ ಟ್ರೈನ್ ಲೆಂತ್ ಅಂದ್ರೆ ರೈಲಿನ ಉದ್ದ ಪ್ಲಸ್ ಆಬ್ಜೆಕ್ಟ್ ಲೆಂತ್ ಅಂದ್ರೆ ಆ ವಸ್ತುವಿನ ಉದ್ದ. ಸೊ ಮತ್ತೆ ಸ್ಪೀಡ್ ನ ಯಾವಾಗೂ ನಾವು ಇನ್ ಟರ್ಮ್ಸ್ ಆಫ್ ಥೌಸಂಡ್ಸ್ ಅಲ್ಲಿ ನೋಡಬೇಕು. ಸ್ಪೀಡ್ ನ ಯಾವಾಗೂ ಇನ್ ಟರ್ಮ್ಸ್ ಆಫ್ ಥೌಸಂಡ್ಸ್ ಅಲ್ಲಿ ನೋಡಬೇಕು. ಸೊ ಈ ಇಕ್ವೇಶನ್ ಇಂದ ಈ ಫಾರ್ಮುಲಾ ಇಂದ ನಾವು ಯಾವ ರೀತಿ ಟ್ರೈನ್ ಫಾರ್ಮುಲಾನ ಡಿರೈವ್ ಮಾಡ್ತೀವಿ ಅಂತ ನೋಡ್ಕೊಳ್ಳಿ. ಈ ಟೈಮ್ ನ ಈ ಕಡೆ ಕಳಿಸಿ, ಈ ಸ್ಪೀಡ್ ನ ಇಲ್ಲಿ ಕಳಿಸಿ. ಸೊ ಟೈಮ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಅಂದ್ರೆ ಏನಂತ ಹೇಳಿದೀನಿ, ಟ್ರೈನ್ ಲೆಂತ್ ಅಂತ ಹೇಳಿದೀನಿ. ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ರೈನ್ ಲೆಂತ್ ಪ್ಲಸ್ ಆಬ್ಜೆಕ್ಟ್ ಲೆಂತ್. ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ರೈನ್ ಲೆಂತ್ ಪ್ಲಸ್ ಆಬ್ಜೆಕ್ಟ್ ಲೆಂತ್ ಡಿವೈಡೆಡ್ ಬೈ ಸ್ಪೀಡ್ ಇನ್ ಟರ್ಮ್ಸ್ ಆಫ್ ಥೌಸಂಡ್ಸ್ ಅಂತ ಹೇಳಿದೀನಲ್ಲ. ಸೊ ಸ್ಪೀಡ್ ಇನ್ ಟರ್ಮ್ಸ್ ಆಫ್ 1000 ಅಂದ್ರೆ 30 ಬರ್ಕೊಳ್ಳಿ. ಹಾಗೆ ಒಂದು ಕಾನ್ಸೆಪ್ಟ್ ನಮ್ಗೆ ಅರ್ಥ ಆಗ್ಬೇಕು ಈ ಫಾರ್ಮುಲಾ ಡಿರೈವ್ ಮಾಡುವಾಗ. ಸೊ ಪ್ರಶ್ನೆಯಲ್ಲಿ ಅವ್ರು ಯಾವ ತರ ಫ್ರೇಮ್ ಮಾಡಿರ್ತಾರೆ ಅಂತಂದ್ರೆ, ಒಂದು ಟ್ರೈನು ಆ ವಸ್ತುವಿನ ದಾಟಲು ಎಷ್ಟು ಸೆಕೆಂಡ್ಸ್ ತಗೊಳುತ್ತೆ ಅಥವಾ ಎಷ್ಟು ಮಿನಿಟ್ಸ್ ತಗೊಳುತ್ತೆ ಅಥವಾ ಎಷ್ಟು ಗಂಟೆ ತಗೊಳುತ್ತೆ ಅಂತ ಹೇಳಿರ್ತಾರೆ. ಸೊ ಆವಾಗ ನೀವೇನ್ ಮಾಡ್ಬೇಕಂದ್ರೆ 1 hour ಇಂಟು 60 minutes ಇಂಟು 60 seconds ಅಂತ ಬರಿಬೇಕು. ಸೊ ಈ ಫಾರ್ಮುಲಾನ ಹೇಗೆ ಯೂಸ್ ಮಾಡ್ಬೇಕು ಅಂತ ಹೇಳ್ತೀನಿ ನೋಡಿ. ಆ ಪ್ರಶ್ನೆಯಲ್ಲಿ ಬರೀ ಎಷ್ಟು ನಿಮಿಷದೊಳಗಡೆ ಆ ಒಂದು ಟ್ರೈನ್ ಆ ವಸ್ತುವನ್ನು ದಾಟುತ್ತೆ ಅಂದ್ರೆ 1 hour ಇಂಟು 60 minutes ಅಷ್ಟೇ ಬರಿಬೇಕು. ಇಲ್ಲಿಂದ ಇಲ್ಲಿವರೆಗೂ ಫಾರ್ಮುಲಾ ಬರಿಬೇಕು. ಈ ಕಂಪ್ಲೀಟ್ ಫಾರ್ಮುಲಾ 1 hour ಇಂಟು 60 minutes ಅಷ್ಟೇ ಬರಿಬೇಕು. 60 seconds ಬಿಟ್ಬಿಡ್ಬೇಕು. ಅದೇ ಆ ಪ್ರಾಬ್ಲಮ್ ಅಲ್ಲಿ ಎಷ್ಟು ಸೆಕೆಂಡ್ಸ್ ಅಲ್ಲಿ ಆ ಒಂದು ಟ್ರೈನ್ ಆ ವಸ್ತುವಿನ ದಾಟುತ್ತೆ ಅಂದ್ರೆ 1 hour ಇಂಟು 60 minutes ಇಂಟು 60 seconds ಕಂಪ್ಲೀಟ್ ಆಗಿ ಇಲ್ಲಿವರೆಗೂ ಬರಿಬೇಕು. ಅದೇ ಆ ಪ್ರಶ್ನೆಯಲ್ಲಿ ಎಷ್ಟು ಗಂಟೆಯಲ್ಲಿ ಆ ಒಂದು ಟ್ರೈನ್ ಆ ಒಂದು ವಸ್ತುವಿನ ದಾಟುತ್ತೆ ಅಂದ್ರೆ ಬರೀ ಅವರ್ ಕೇಳ್ತಾ ಇದಾರಲ್ಲ ಇಷ್ಟೇ ಬರಿಬೇಕು. 60 minutes ಮತ್ತೆ 60 seconds ಬಿಟ್ಬಿಡ್ಬೇಕು. ಸೊ ನಾವು ಫಾರ್ಮುಲಾ ನೋಡಿದ್ವಿ. ಪ್ರಾಬ್ಲಮ್ಸ್ ಮಾಡುವಾಗ ಯಾವ ರೀತಿ ಸಬ್ಸ್ಟಿಟ್ಯೂಟ್ ಮಾಡ್ಬೇಕು ಅಂತ ಹೇಳ್ತೀನಿ. ಸೊ ಪ್ರಾಬ್ಲಮ್ಸ್ ನಾನು 2 ಡಿಫ್ರೆಂಟ್ ಮೆಥಡ್ ಅಲ್ಲಿ ಮಾಡ್ತೀನಿ. ಮೊದಲನೇದು ಈ ಫಾರ್ಮುಲಾ ಯೂಸ್ ಮಾಡಿನೂ ಮಾಡ್ತೀನಿ, ಎರಡನೇದು ಈ ಫಾರ್ಮುಲಾ ಯೂಸ್ ಮಾಡಿನೂ ಮಾಡ್ತೀನಿ. ಅದೇ ರೀತಿ ನೆಕ್ಸ್ಟ್ ಸ್ಪೀಡ್ ಅಂದ್ರೆ ಯಾವ ರೀತಿ ಅಂತ ನೋಡ್ಬೇಕು. ಸೊ ಸ್ಪೀಡ್ ಅಂತ ಅಂದ್ರೆ ನೋಡಿ, ಆ ಪಿಕ್ಚರ್ ಅಲ್ಲಿ ಟ್ರೈನ್ ಎ ಇದೆ, ಈ ಪಿಕ್ಚರ್ ಅಲ್ಲಿ ಟ್ರೈನ್ ಬಿ ಇದೆ. ಸೊ ಇದೆರಡು ಒಂದೇ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಒಂದೇ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂದ್ರೆ ಸ್ಪೀಡ್ ನ ಏನ್ ಮಾಡ್ಬೇಕಂತ ಹೇಳ್ತೀನಿ ನೋಡಿ. ಇದರ ಸ್ಪೀಡು 100 km/h ಇದೆ, 100 km/ಗಂಟೆಗೆ ಹೋಗ್ತಾ ಇದೆ. ಇದರ ಸ್ಪೀಡ್ ಏನಂತ ಅನ್ಕೊಳ್ಳೋಣ, ಇದರ ಸ್ಪೀಡು 50 km/h ಅಂತ ಅನ್ಕೊಳ್ಳೋಣ. ಸೊ ನಾವು ನೆನಪಿಟ್ಕೋಬೇಕು, ಸ್ಪೀಡ್ ನ ಯಾವ ರೀತಿ ಆಡ್ ಮಾಡಬೇಕು ಅಥವಾ ಮೈನಸ್ ಮಾಡಬೇಕು ಅಂತ ನೋಡೋಣ. ಸೊ ಸೇಮ್ ಡೈರೆಕ್ಷನ್ ಅಲ್ಲಿ ಇದೆ ಅಂತಂದ್ರೆ ಸ್ಪೀಡ್ ನ ಯಾವಾಗೂ ಮೈನಸ್ ಮಾಡಬೇಕು. ನೋಡಿ, ಎಂ ಅಂತಂದ್ರೆ ಮೈನಸ್ ಅಂತ ನೆನ್ಪಿಟ್ಕೊಳ್ಳಿ. ಮೈನಸ್ ಅಂದ್ರೆ ಡಿಫ್ರೆನ್ಸ್ ಅಥವಾ ಸಬ್ಟ್ರಾಕ್ಟ್ ಮಾಡಬೇಕು. ಸೊ ಇಲ್ಲಿ 100 km/h ಇದೆ, ಕೆಳಗಡೆ 50 km/h ಅಲ್ಲಿ ಹೋಗ್ತಿದೆ ಇನ್ನೊಂದು ಟ್ರೈನ್. ಸೊ ವಿಚ್ ಇಸ್ ಈಕ್ವಲ್ ಟು 50 km/h ಆಗುತ್ತೆ. ಸೊ ಸೇಮ್ ಡೈರೆಕ್ಷನ್ ಅಲ್ಲಿ ಯಾವುದೇ ಒಂದು ಟ್ರೈನ್ ಹೋಗ್ತಾ ಇದೆ ಅಂತಂದ್ರೆ ಅದರ ಡೈರೆಕ್ಷನ್ ಅಥವಾ ಅದರ ಸ್ಪೀಡ್ ನ
ನಾವು ಮೈನಸ್ ಮಾಡಬೇಕು. ಸೊ ಯಾವ ರೀತಿ ನೆನ್ಪಿಟ್ಕೋತೀರಾ, ಸೇಮ್ ಡೈರೆಕ್ಷನ್ ಅಂದ್ರೆ ಎಂ ಇದೆ, ಎಂ ಅಂದ್ರೆ ಮೈನಸ್ ಅಂತ ನೆನ್ಪಿಟ್ಕೊಳ್ಳಿ. 100 - 50 = 50 km/h. ಓಕೆನಾ. ನೆಕ್ಸ್ಟ್ ನೋಡೋಣ. ಇಲ್ಲಿ ನೋಡಿ ಟ್ರೈನ್ ಎ ಅಂತ ಅನ್ಕೊಳ್ಳೋಣ, ಇದನ್ನ ಟ್ರೈನ್ ಬಿ ಅನ್ಕೊಳ್ಳೋಣ. ಇವೆರಡು ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದೆ ಅಲ್ವಾ, ಆಪೋಸಿಟ್ ಡೈರೆಕ್ಷನ್ ಹೋಗ್ತಾ ಇದೆ. ಸೊ ಇದರ ಸ್ಪೀಡು 20 km/h ಅನ್ಕೊಳ್ಳೋಣ. ಇದರ ಸ್ಪೀಡು 30 km/h ಹೋಗ್ತದೆ ಅಂತ ಅನ್ಕೊಳ್ಳೋಣ. ಇದರ ಸ್ಪೀಡು 20 km/h, ಇದರ ಸ್ಪೀಡು 30 km/h. ಯಾವುದೇ ಒಂದು ಟ್ರೈನು ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದೆ ಅಂತಂದ್ರೆ ಅದರ ಸ್ಪೀಡ್ ಏನ್ ಮಾಡಬೇಕು, ನಾವು ಆಡ್ ಮಾಡಬೇಕು. ಅದರ ಸ್ಪೀಡ್ ಆಡ್ ಮಾಡಬೇಕು. ಸೊ 20 + 30 = 50 km/h ಅಂತ ಬರಿಬೇಕು. ಎಲ್ಲಿ ಬರಿಬೇಕು ನಾವು, ಆ ಫಾರ್ಮುಲಾ ಫಸ್ಟ್ ಅಲ್ಲಿ ಫಾರ್ಮುಲಾ ಹೇಳೋದಲ್ಲ ಯಾವ ರೀತಿ ಡಿರೈವ್ ಮಾಡಿದೀವಿ ಅಂತ. ಸೊ ಈ ಸ್ಪೀಡ್ ಜಾಗದಲ್ಲಿ ಯಾವ್ದನ ಟ್ರೈನು ಸೇಮ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದೆ ಅಂದ್ರೆ ಮೈನಸ್ ಮಾಡಬೇಕು, ಆಪೋಸಿಟ್ ಡೈರೆಕ್ಷನ್ ಹೋದ್ರೆ ಪ್ಲಸ್ ಮಾಡಬೇಕು ಅಷ್ಟೇ. ಸೊ ಇವಾಗ ಆಬ್ಜೆಕ್ಟ್ಸ್ ಲೆಂತ್ ಅಂದ್ರೆ ಯಾವ ರೀತಿ ಅಂತ ನೋಡೋಣ. ಆಬ್ಜೆಕ್ಟ್ ಲೆಂತ್ ಅಂತಂದ್ರೆ ನಾವು ಯಾವ ರೀತಿ ಲೆಂತ್ ನ ಕನ್ಸಿಡರ್ ಮಾಡ್ತೀವಿ ಅಂದ್ರೆ ಆರಿಜಾಂಟಲ್ ಆಗಿರ್ಬೇಕು. ಟ್ರೈನ್ಗೆ ಆರಿಜಾಂಟಲ್ ಇದ್ರೆ ಮಾತ್ರ ಆ ಒಂದು ವಸ್ತುವಿಗೆ ಲೆಂತ್ ಇದೆ ಅಂತ. ಆರಿಜಾಂಟಲ್ ಅಂದ್ರೆ ಈ ತರ ಇರೋ ವಸ್ತುಗಳಿಗೆ ಲೆಂತ್ ಇರುತ್ತೆ, ಈ ತರ ನಿಂತಿರುವಂತ ವಸ್ತುಗಳಿಗೆ ಲೆಂತ್ 0 ಆಗಿರುತ್ತೆ ಆಬ್ಜೆಕ್ಟ್ ಲೆಂತ್. ಈ ತರ ಪ್ಯಾರಲಲ್ ಆಗಿ ಅಥವಾ ಈ ತರ ಆರಿಜಾಂಟಲ್ ಆಗಿದ್ರೆ ಲೆಂತ್ ಅದಕ್ಕೆ ಇರುತ್ತೆ. ಸೊ ಇಂತ ವರ್ಟಿಕಲ್ ಆಗಿ ಅಥವಾ ನಿಂತ್ಕೊಂಡಿರುವಂತ ವಸ್ತುಗಳಿಗೆ ಆಬ್ಜೆಕ್ಟ್ ಲೆಂತ್ ಇರೋದಿಲ್ಲ. ಸೊ ಯಾವೆಲ್ಲ ಆಬ್ಜೆಕ್ಟ್ ಗೆ ಲೆಂತ್ ಇರಲ್ಲ ಅಂತ ಹೇಳ್ತೀನಿ ನೋಡಿ. ಸೊ ಸ್ಟ್ಯಾಂಡಿಂಗ್ ಮ್ಯಾನ್ ಯಾವ ರೀತಿ ಇರುತ್ತೆ, ಸೊ ವರ್ಟಿಕಲ್ ಆಗಿರುತ್ತೆ. ಸೊ ಇಂತರ ವರ್ಟಿಕಲ್ ಆಗಿ ಅಥವಾ ಸ್ಟ್ರೈಟ್ ಆಗಿ ಉದ್ದ ಇದ್ರೆ ಆ ಅಂತ ಆಬ್ಜೆಕ್ಟ್ ಗೆ ಲೆಂತ್ 0 ಆಗಿರುತ್ತೆ. ಎಲೆಕ್ಟ್ರಿಕ್ ಪೋಲ್ ನೋಡಿದಿರಲ್ಲ ಯಾವ ರೀತಿ ಇರುತ್ತೆ. ಎಲೆಕ್ಟ್ರಿಕ್ ಪೋಲ್ ಈ ರೀತಿ ಉದ್ದ ಈ ರೀತಿ ಇರುತ್ತೆ. ಸೊ ಅದಕ್ಕೆ ಆಬ್ಜೆಕ್ಟ್ ಲೆಂತ್ 0 ಆಗಿರುತ್ತೆ. ಅದೇ ರೀತಿ ಟ್ರೀ ಯಾವ ತರ ಇರುತ್ತೆ, ಟ್ರೀಸ್ ಅಥವಾ ಪ್ಲಾಂಟ್ಸ್ ಯಾವ ರೀತಿ ಇರುತ್ತೆ, ಸ್ಟ್ರೈಟ್ ಆಗಿರುತ್ತೆ. ಸೊ ಸ್ಟ್ರೈಟ್ ಆಗಿದ್ರೆ ಅದಕ್ಕೆ ಆಬ್ಜೆಕ್ಟ್ ಲೆಂತ್ 0 ಆಗಿರುತ್ತೆ. ಸೊ ನಾವು ಅದೇ ರೀತಿ ಯಾವೆಲ್ಲ ಆಬ್ಜೆಕ್ಟ್ಸ್ ಗೆ ಲೆಂತ್ ಇರುತ್ತೆ ಅಂತ ನೋಡೋಣ. ಸೊ ಬ್ರಿಡ್ಜ್ ಯಾವ ರೀತಿ ಇರುತ್ತೆ, ಆರಿಜಾಂಟಲ್ ಆಗಿರುತ್ತೆ. ಸೊ ಬ್ರಿಡ್ಜ್ ಈ ರೀತಿ ಇರುತ್ತಲ್ವಾ, ಬ್ರಿಡ್ಜ್ ಈ ರೀತಿ ಇರುತ್ತೆ. ಸೊ ಇದಕ್ಕೆ ಆಬ್ಜೆಕ್ಟ್ ಲೆಂತ್ ಇರುತ್ತೆ. ಅದೇ ರೀತಿ ಪ್ಲಾಟ್ಫಾರ್ಮ್ಸ್ ನೋಡಿದಿರಲ್ವಾ, ರೈಲ್ವೆ ಸ್ಟೇಷನ್ ಎಲ್ಲ ಪ್ಲಾಟ್ಫಾರ್ಮ್ ನೋಡಿದೀರಾ, ಅದ್ ಯಾವ ರೀತಿ ಇರುತ್ತೆ, ಈ ತರ ಟ್ರೈನ್ ಗೆ ಪ್ಯಾರಲಲ್ ಆಗಿದೆ. ಸೊ ಇದು ಟ್ರೈನ್ ಅಂತ ಅನ್ಕೊಂಡ್ರೆ ಇದಕ್ಕೆ ಪ್ಯಾರಲಲ್ ಆಗಿದೆ ನೋಡಿ, ಇದು ಟ್ರೈನ್ ಇದಕ್ಕೆ ಪ್ಯಾರಲಲ್ ಆಗಿದೆ. ಸೊ ಇದಕ್ಕೆ ಲೆಂತ್ ಇರುತ್ತೆ. ಬ್ರಿಡ್ಜ್ಗೆ ಇರುತ್ತೆ, ಪ್ಲಾಟ್ಫಾರ್ಮ್ಗೆ ಇರುತ್ತೆ. ಅದೇ ರೀತಿ ಒಂದು ಟನಲ್ ಯಾವ ರೀತಿ ಇರುತ್ತೆ ನೋಡಿ, ಟನಲ್ ಈ ರೀತಿ ಇರುತ್ತಲ್ವಾ. ಸೊ ಈ ರೀತಿ ಟನಲ್ ಇದ್ರೊಳಗಡೆಗೆ ಟ್ರೈನ್ ಪಾಸ್ ಆಗುತ್ತೆ. ಸೊ ಇದು ಪ್ಯಾರಲಲ್ ಆಗಿದೆ ಅಥವಾ ಆರಿಜಾಂಟಲ್ ಆಗಿದೆ. ಸೊ ಇದಕ್ಕೆ ಲೆಂತ್ ಇರುತ್ತೆ. ಪಿಕ್ಚರ್ಸ್ ಅಲ್ಲಿ ನೋಡೋಣ ಬನ್ನಿ. ಪಿಕ್ಚರ್ಸ್ ಅಲ್ಲಿ ನೋಡಿ, ಸ್ಟ್ಯಾಂಡಿಂಗ್ ಮ್ಯಾನ್ ನೋಡಿ, ಇದಕ್ಕೆ ಲೆಂತ್ ಇರಲ್ಲ. ಯಾಕಂದ್ರೆ ಸ್ಟ್ಯಾಂಡಿಂಗ್ ಮ್ಯಾನ್ ನೋಡಿ ಈ ತರ ವರ್ಟಿಕಲ್ ಆಗಿರುತ್ತೆ, ಆಬ್ಜೆಕ್ಟ್ ಲೆಂತ್ 0 ಆಗಿರುತ್ತೆ. ಅದೇ ರೀತಿ ಮೈಲ್ ಸ್ಟೋನ್ ನೋಡಿ, ಮೈಲ್ ಸ್ಟೋನ್ ಈ ತರ ವರ್ಟಿಕಲ್ ಆಗಿರುತ್ತೆ, ಆಬ್ಜೆಕ್ಟ್ ಲೆಂತ್ 0 ಆಗಿರುತ್ತೆ. ಇಲ್ಲಿ ನೋಡಿ ಒಂದು ಟ್ರೀನ ಪಾಸ್ ಆಗಿ ಬರ್ತಾ ಇದೆ, ಟ್ರೀ ಲೆಂತ್ ಹೇಗೆ ಕನ್ಸಿಡರ್ ಮಾಡಿರ್ತೀವಿ, ಈ ತರ ಇರುತ್ತೆ. ಸೊ ಆಬ್ಜೆಕ್ಟ್ ಲೆಂತ್ 0 ಆಗಿರುತ್ತೆ. ಇಲ್ಲಿ ನೋಡಿ ಎಲೆಕ್ಟ್ರಿಕ್ ಪೋಲ್ ನೋಡಿ ಸ್ಟ್ರೈಟ್ ಆಗಿ ನಿಂತಿದೆ. ಸೊ ಆಬ್ಜೆಕ್ಟ್ ಲೆಂತ್ ಏನಾಗಿರುತ್ತೆ, 0 ಆಗಿರುತ್ತೆ. ಅದೇ ರೀತಿ ಪಿಕ್ಚರ್ಸ್ ಅಲ್ಲಿ ನೋಡೋಣ ಬನ್ನಿ. ಇದು ಬ್ರಿಡ್ಜ್ ಅಲ್ವಾ, ಬ್ರಿಡ್ಜ್ ಯಾವ ರೀತಿ ಇದೆ ನೋಡಿ, ಆರಿಜಾಂಟಲ್ ಆಗಿದೆ. ಸೊ ಆರಿಜಾಂಟಲ್ ಆಗಿದೆ ಅಂತಂದ್ರೆ ಅದರ ಆಬ್ಜೆಕ್ಟ್ ಲೆಂತ್ ಇರುತ್ತೆ. ಸೊ ಪ್ಲಾಟ್ಫಾರ್ಮ್ ನೋಡಿ, ಇಲ್ಲಿ ಒಂದು ಪ್ಲಾಟ್ಫಾರ್ಮ್ ಇದೆ. ಸೊ ಆಬ್ಜೆಕ್ಟ್ ಲೆಂತ್ ಇದಕ್ಕಿರುತ್ತೆ. ಸೊ ಇಲ್ಲಿ 2 ಟ್ರೈನ್ ಹೋಗ್ತಾ ಇದೆ ನೋಡಿ, ಇಲ್ಲೊಂದು ಟ್ರೈನ್ ಇದೆ, ಇಲ್ಲೊಂದು ಟ್ರೈನ್ ಇದೆ. ಟ್ರೈನ್ ಪಾಸಿಂಗ್ ಇನ್ ಅನದರ್ ಟ್ರ್ಯಾಕ್ ಅಂದ್ರೆ ಆಬ್ಜೆಕ್ಟ್ ಲೆಂತ್ ಖಂಡಿತವಾಗ್ಲೂ ಇರುತ್ತೆ. ಇಲ್ಲಿ ಟನಲ್ ಒಳಗಡೆಯಿಂದ ಟ್ರೈನ್ ಹೋಗ್ತಾ ಇದೆ. ಸೊ ಇದಕ್ಕೂ ಆಬ್ಜೆಕ್ಟ್ ಲೆಂತ್ ಇರುತ್ತೆ. ಸೊ ಮೇಲೆ ನಾನು ಫಸ್ಟ್ ಸ್ಲೈಡ್ ಅಲ್ಲಿ ಹೇಳ್ದಲ್ಲ, ಇದಕ್ಕೆಲ್ಲ ಆಬ್ಜೆಕ್ಟ್ ಲೆಂತ್ ಇರಲ್ಲ. ಸೊ ಆಬ್ಜೆಕ್ಟ್ ಲೆಂತ್ ಇರಬೇಕು ಅಂದ್ರೆ ಟ್ರೈನ್ಗೆ ಪ್ಯಾರಲಲ್ ಆಗಿರ್ಬೇಕು ಅಥವಾ ಆರಿಜಾಂಟಲ್ ಆಗಿರ್ಬೇಕು. ಇಷ್ಟು ಕಾನ್ಸೆಪ್ಟ್ ಸಾಕು ನಿಮ್ಗೆ. ಇಷ್ಟು ಗೊತ್ತಿದ್ರೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು. ಇದೇ ರೀತಿ ಕನ್ವರ್ಷನ್ ಇಂಪಾರ್ಟೆಂಟ್ ಎಲ್ಲರಿಗೂ. km/h ಟು m/s ಹೇಗೆ ಕನ್ವರ್ಟ್ ಮಾಡಬೇಕು, m/s ನ km/h ಆಗಿ ಹೇಗೆ ಕನ್ವರ್ಟ್ ಮಾಡಬೇಕು ಅಂತ ಇಲ್ಲಿ ನೋಡಿ. km/h ನ m/s ಆಗಿ ಕನ್ವರ್ಟ್ ಮಾಡೋದು ಹೇಳ್ತೀನಿ. ಸೊ ನಮಗ್ ಗೊತ್ತು 1 ಕಿಲೋಮೀಟರ್ ಅಂದ್ರೆ ಎಷ್ಟು, 1 ಕಿಲೋಮೀಟರ್ ಅಂದ್ರೆ 1000 ಮೀಟರ್. 1 ಕಿಲೋಮೀಟರ್ ಅಂದ್ರೆ 1000 ಮೀಟರ್. ಅದೇ ರೀತಿ 1 ಅವರ್ ಅಂದ್ರೆ ಎಷ್ಟು, 1 ಅವರ್ ಅಂತಂದ್ರೆ 60 minutes into 60 seconds which is equal to 3600 seconds ಆಯ್ತಾ. 3600 ಆಯ್ತು. ಸೊ ಇಲ್ಲಿ ಕಿಲೋಮೀಟರ್ ಪರ್ ಅವರ್ ನ m/s ಆಗಿ ಕನ್ವರ್ಟ್ ಮಾಡಬೇಕು. 1 ಕಿಲೋಮೀಟರ್ ಅಂತಂದ್ರೆ ಎಷ್ಟಾಯ್ತು, 1 ಕಿಲೋಮೀಟರ್ ಅಂತಂದ್ರೆ 1000 meters ಆಯ್ತಲ್ವಾ. ಸೊ ಈ ಜಾಗದಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿ 1000 ಮೀಟರ್ ಆಯ್ತು. ಪರ್ ಸೆಕೆಂಡ್ ಅಂದ್ರೆ ಎಷ್ಟಾಯ್ತು, 3600 seconds ಆಯ್ತು. 3600 seconds ಆಯ್ತು. ಈ 0 ಕ್ಯಾನ್ಸಲ್,
2 5s 2 18s. ಸೊ ಕಿಲೋಮೀಟರ್ ಇಂದ ಮೀಟರ್ ಪರ್ ಸೆಕೆಂಡ್ ಗೆ ಕನ್ವರ್ಟ್ ಮಾಡ್ಬೇಕಂದ್ರೆ ಆ ಸ್ಪೀಡ್ ನ 5/18 ಇಂದ ಮಲ್ಟಿಪ್ಲೈ ಮಾಡಬೇಕು. 5/18 ಮೀಟರ್ ಪರ್ ಸೆಕೆಂಡ್. ಸೊ ಕೊಟ್ಟಿರುವಂತ ಸ್ಪೀಡ್ ನ, ಸೊ ಸ್ಪೀಡ್ ಇಸ್ ಈಕ್ವಲ್ ಟು, ನಿಮ್ಗೆ ಕ್ವಶನ್ ಅಲ್ಲಿ ಸ್ಪೀಡ್ ಇಸ್ ಈಕ್ವಲ್ ಟು 42 ಕಿಲೋಮೀಟರ್ ಪರ್ ಅವರ್ ಕೊಟ್ಟಿರ್ತಾರೆ. ಸೊ 42 ಕಿಲೋಮೀಟರ್ ಪರ್ ಅವರ್ ಕೊಟ್ಟಾಗ ಅದನ್ನ 5/18 ಮೀಟರ್ ಪರ್ ಸೆಕೆಂಡ್ ಇಂದ ಮಲ್ಟಿಪ್ಲೈ ಮಾಡಬೇಕು. ಅದೇ ರೀತಿ ಸ್ಪೀಡ್ ನ 30 ಕಿಲೋಮೀಟರ್ಸ್ ಪರ್ ಅವರ್ ಅಂತ ಕೊಟ್ಟಿರ್ತಾರೆ. ಅದನ್ನ 5/18 ಇಂದ ಮಲ್ಟಿಪ್ಲೈ ಮಾಡಿದ್ರೆ ಅದು ಮೀಟರ್ ಪರ್ ಸೆಕೆಂಡ್ ಗೆ ಕನ್ವರ್ಟ್ ಆಗಿರುತ್ತೆ. ಸೊ ಇದನ್ನ ನೆನ್ಪಿಟ್ಕೊಳ್ಳೋದು ಹೆಂಗಂದ್ರೆ ನೋಡಿ, ಕಿಲೋಮೀಟರ್ ಪರ್ ಅವರ್ ಇಂದ ಮೀಟರ್ ಪರ್ ಸೆಕೆಂಡ್. ಮೀಟರ್ ಗಿಂತ ಜಾಸ್ತಿ, ಅವರ್ ಸೆಕೆಂಡ್ ಗಿಂತ ಜಾಸ್ತಿ. ಸೊ ನಾವು ಜಾಸ್ತಿಯಿಂದ ಕಡಿಮೆಗೆ ಕನ್ವರ್ಟ್ ಮಾಡ್ತಾ ಇದೀವಿ ಅಂದ್ರೆ ತಲೆ ಮೇಲೆ ಕಡಿಮೆ ನಂಬರ್ ಇರಬೇಕು, 5 ಇರಬೇಕು, ಇದರ ಕೆಳಗಡೆ 18 ಇರಬೇಕು. ಸೊ ಇಲ್ಲಿ ನೋಡಿ, ಕನ್ವರ್ಷನ್ ಆಫ್ ಮೀಟರ್ ಪರ್ ಸೆಕೆಂಡ್ ಟು ಕಿಲೋಮೀಟರ್ ಪರ್ ಅವರ್ ಹೇಳಿದಾಗ ನಿಮಗೆ ಗೊತ್ತಾಗುತ್ತೆ. ಸೊ ನಾವು 1 ಕಿಲೋಮೀಟರ್ ಇಸ್ ಈಕ್ವಲ್ ಟು ಎಷ್ಟು ಅಂತ ಗೊತ್ತು? 1 ಕಿಲೋಮೀಟರ್ ಇಸ್ ಈಕ್ವಲ್ ಟು 1000 ಮೀಟರ್ಸ್ ಅಂತ ಗೊತ್ತಲ್ವಾ? 1 ಕಿಲೋಮೀಟರ್ ಇಸ್ ಈಕ್ವಲ್ ಟು 1000. ಸೊ ನಮ್ಗೆ 1 ಮೀಟರ್ ಇಸ್ ಈಕ್ವಲ್ ಟು 1 ಡಿವೈಡೆಡ್ ಬೈ 1000 ಕಿಲೋಮೀಟರ್ ಅಂತ ಬರ್ಕೋಬಹುದಾ? ಯಾಕಂದ್ರೆ ಈ 1000 ನ ಇಲ್ಲಿ ಕಳ್ಸಿದೀನಿ, ಆ ಮೀಟರ್ ಅಲ್ಲೇ ಇದೆ. ಸೊ ಏನು ಇಲ್ಲ ಅಂದ್ರೆ 1 ಆಗುತ್ತೆ. 1 ಮೀಟರ್ ಇಸ್ ಈಕ್ವಲ್ ಟು 1/1000 ಕಿಲೋಮೀಟರ್. ಅದೇ ರೀತಿ 1 ಅವರ್ ಅಂದ್ರೆ ಎಷ್ಟು? 1 ಅವರ್ ಅಂದ್ರೆ 3600 ಸೆಕೆಂಡ್ಸ್. ಕರೆಕ್ಟಾ? 1 ಅವರ್ ಅಂದ್ರೆ 3600 ಸೆಕೆಂಡ್. ನಮ್ಗೆ 1 ಸೆಕೆಂಡ್ ಗೆ ಬೇಕು. 1 ಸೆಕೆಂಡ್ ಇಸ್ ಈಕ್ವಲ್ ಟು 1/3600 ಅವರ್ ಆಯ್ತು. ನೋಡಿ, ಇಲ್ಲಿ ಕಿಲೋಮೀಟರ್ ಸಿಕ್ತು, ಇಲ್ಲಿ ಅವರ್ ಸಿಕ್ತು. ನಮಗ್ ಬೇಕಾಗಿರೋದು ಮೀಟರ್ ಪರ್ ಸೆಕೆಂಡ್ ಇಂದ ಕಿಲೋಮೀಟರ್ ಪರ್ ಅವರ್ ಆಗಿ ಕನ್ವರ್ಟ್ ಮಾಡಬೇಕು. ಸೊ ಮೀಟರ್ ಪರ್ ಸೆಕೆಂಡ್ ಅಂದ್ರೆ ನೋಡಿ ಏನಿದೆ ಈಕ್ವೇಶನ್. ಇದು ಮೀಟರು, ಇದು ಸೆಕೆಂಡ್, ಇದು ಮೀಟರ್, ಇದು ಸೆಕೆಂಡ್. ಸೊ ಮೀಟರ್ ಜಾಗದಲ್ಲಿ 1 ಡಿವೈಡೆಡ್ ಬೈ 1000 ಕಿಲೋಮೀಟರ್ ಬರಿಬೇಕು. 1 ಡಿವೈಡೆಡ್ ಬೈ 1000. ಅದೇ ರೀತಿ ಸೆಕೆಂಡ್ಸ್ ಜಾಗದಲ್ಲಿ ನಮ್ಗೆ ಏನ್ ಸಿಕ್ಕಿದೆ? 1 ಡಿವೈಡೆಡ್ ಬೈ 3600 ಆರ್ ಸಿಕ್ಕಿದೆ. ಸೊ ಈ ಝೀರೋ ಕ್ಯಾನ್ಸಲ್ ಆಯ್ತು. 1 ಡಿವೈಡೆಡ್ ಬೈ 10 ಇಂಟು ಈ 36 ಇಲ್ಲಿ ಹೋಗುತ್ತೆ. ಸೊ 36 ಮೇಲೆ ಬರುತ್ತೆ. 36 ಮೇಲೆ ಡಿವೈಡೆಡ್ ಬೈ 1. 2 18s 2 5s. ಸೊ ನಾವು ಯಾವುದೇ ಒಂದು ಮೀಟರ್ ಪರ್ ಸೆಕೆಂಡ್ ನ ಕಿಲೋಮೀಟರ್ ಪರ್ ಅವರ್ ಆಗಿ ಮಾಡ್ಬೇಕಂದ್ರೆ 18/5 ಇಂದ ಮಲ್ಟಿಪ್ಲೈ ಮಾಡಬೇಕು. 18/5 ಇಂದ ಮಲ್ಟಿಪ್ಲೈ ಮಾಡಿದಲ್ಲಿ ಮೀಟರ್ ಪರ್ ಸೆಕೆಂಡ್ ನ ಕಿಲೋಮೀಟರ್ ಪರ್ ಅವರ್ ಆಗಿ ಕನ್ವರ್ಟ್ ಮಾಡಬೇಕು. ಸೊ ಇಲ್ಲಿ ಮೀಟರ್ ಗಿಂತ ಕಿಲೋಮೀಟರ್ ಜಾಸ್ತಿ, ಸೆಕೆಂಡ್ ಗಿಂತ ಅವರ್ ಜಾಸ್ತಿ ಅಂದ್ರೆ ದೊಡ್ಡ ನಂಬರ್ ಏನಿದೆ ಅದು ಬರ್ಕೋಬೇಕು 18. ಚಿಕ್ಕ ನಂಬರ್ ಅಂದ್ರೆ 5 ಇದೆ. ಆತರ ನೆನ್ಪಿಟ್ಕೋಬೇಕು. ಸೊ ಅದೇ ರೀತಿ ಕಿಲೋಮೀಟರ್ ಪರ್ ಅವರ್ ನ ಮೀಟರ್ ಪರ್ ಸೆಕೆಂಡ್ ಮಾಡ್ಬೇಕಂದ್ರೆ 5/18 ಮೀಟರ್ ಪರ್ ಸೆಕೆಂಡ್ ಮಾಡಬೇಕು. ಅದೇ ರೀತಿ ಮೀಟರ್ ಪರ್ ಸೆಕೆಂಡ್ ನ ಕಿಲೋಮೀಟರ್ ಪರ್ ಅವರ್ ಮಾಡ್ಬೇಕಂದ್ರೆ 18/5 ಕಿಲೋಮೀಟರ್ ಪರ್ ಅವರ್ ಆಗಿ ಬರ್ಕೋಬೇಕು. ಸೊ ನಾವು ಈಗ ಇಷ್ಟು ಕಾನ್ಸೆಪ್ಟ್ ಗೊತ್ತಾಗಿದೆ ನಿಮ್ಗೆ. ಫಾರ್ಮುಲಾ ಹೇಳಿದ್ದಾಯ್ತು, ಕನ್ವರ್ಷನ್ ಹೇಳಿದ್ದಾಯ್ತು, ಯಾವೆಲ್ಲ ಆಬ್ಜೆಕ್ಟ್ಸ್ ಗೆ ಲೆಂತ್ ಇರುತ್ತೆ, ಯಾವೆಲ್ಲ ಆಬ್ಜೆಕ್ಟ್ಸ್ ಗೆ ಲೆಂತ್ ಇರಲ್ಲ ಅಂತ ಗೊತ್ತಾಯ್ತು. ಈಗ ಸ್ಟ್ರೈಟ್ ಅವೇ ಪ್ರಾಬ್ಲಮ್ಸ್ ಸಾಲ್ವ್ ಮಾಡೋಣ. ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿ 2 ಡಿಫ್ರೆಂಟ್ ಮೆಥಡ್ ಅಲ್ಲೂ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡೋಣ. ಸೊ ನಿಮ್ಗೆ ಫಸ್ಟ್ ನಾನು ಹೇಳಿದೆ ಎರಡು ಫಾರ್ಮುಲಾ ಇಂದ ಸಾಲ್ವ್ ಮಾಡ್ತೀನಿ ಅಂತ. ಸೊ ಡೇಟಾ ಬರ್ಕೊಳ್ಳೋಣ ಅಲ್ಲಿ. ಫಸ್ಟ್ ಆಫ್ ಆಲ್ 200 ಮೀಟರ್ ಲೆಂತ್ ಆಫ್ ಟ್ರೈನ್ traveling at a speed of 40 kilometer per hour. In how many seconds it will cross a standing man? ಫಸ್ಟ್ ಇದು ಮಾಡ್ಕೋಬೇಕು. ಸ್ಟ್ಯಾಂಡಿಂಗ್ ಮ್ಯಾನ್ ಅಂದ್ರೆ ಈ ತರ ಇರುತ್ತೆ ಅಂದ್ರೆ ಆಬ್ಜೆಕ್ಟ್ ಲೆಂತ್ ಏನಾಗಿರುತ್ತೆ? ಆಬ್ಜೆಕ್ಟ್ ಲೆಂತ್ 0 ಆಗಿರುತ್ತೆ. ಸೊ ಈ ತರ ಇದ್ರೆ ಮಾತ್ರ ಅದಕ್ಕೆ ಲೆಂತ್ ಇರುತ್ತೆ ಅಂತ ಕನ್ಸಿಡರ್ ಮಾಡ್ಕೊಂಡಿದೀವಿ ಅಂತ ಗೊತ್ತು. ಸೊ ಟ್ರೈನ್ ಲೆಂತ್ ಕೊಟ್ಟಿದ್ದಾರೆ. ಟ್ರೈನ್ ಲೆಂತ್ ಏನಿದೆ? ಟ್ರೈನ್ ಲೆಂತ್ 200 ಮೀಟರ್ಸ್ ಇದೆ. ಓಕೆ, ಯಾವ ಸ್ಪೀಡ್ ಅಲ್ಲಿ ಹೋಗ್ತಾ ಇದೆ? ಸ್ಪೀಡ್ ನೋಡ್ಕೊಳ್ಳಿ. ಸ್ಪೀಡ್ ಇಸ್ ಈಕ್ವಲ್ ಟು 40 ಕಿಲೋಮೀಟರ್ಸ್ ಪರ್ ಅವರ್ ಅಲ್ಲಿ ಹೋಗ್ತಾ ಇದೆ. 40 ಕಿಲೋಮೀಟರ್ಸ್ ಪರ್ ಅವರ್. ಸೊ ನಮಗ್ ಗೊತ್ತಲ್ವಾ ಫಾರ್ಮುಲಾ? ಟ್ರೈನ್ ಇಸ್ ಈಕ್ವಲ್ ಟು ಆಬ್ಜೆಕ್ಟ್ ಲೆಂತ್ ಪ್ಲಸ್ ಟ್ರೈನ್ ಲೆಂತ್ ಇಂಟು ಕ್ವಶನ್ ಅಲ್ಲಿ ನೋಡಿ ಎಷ್ಟು ಸೆಕೆಂಡ್ಸ್ ಅಂತ ಕೊಟ್ಟಿದಾರಲ್ಲ. ಸೊ ಫುಲ್ ಕಂಪ್ಲೀಟ್ ಬರ್ಕೊಳ್ಳಿ. 1 ಅವರ್ ಇಂಟು 60 ಮಿನಿಟ್ಸ್ ಇಂಟು 60 ಸೆಕೆಂಡ್ಸ್ divided by 1 hour into 60 minutes into 60 seconds divided by speed ಏನು ಕೊಟ್ಟಿದ್ದಾರೆ? 40. ಸೊ ಸ್ಪೀಡ್ ಏನು ಕೊಟ್ಟಿದ್ದಾರೆ? 40 ಕಿಲೋಮೀಟರ್ ಪರ್ ಅವರ್. ಬಟ್ ನಾವು ಇನ್ ಟರ್ಮ್ಸ್ ಆಫ್ ಯಾವಾಗೂ ಏನ್ ಬರಿಬೇಕು? ಥೌಸಂಡ್ಸ್ ಅಲ್ಲಿ ಬರಿಬೇಕು. ಇನ್ ಟರ್ಮ್ಸ್ ಆಫ್ ಥೌಸಂಡ್ಸ್ ಅಲ್ಲಿ ಬರಿತೀವಿ. ಸೊ ಆಬ್ಜೆಕ್ಟ್ ಲೆಂತ್ ಏನಿದೆ? 0 ಬರ್ಕೊಳ್ಳೋಣ. ಸೊ ಇಲ್ಲಿ ಬರಿತೀನಿ ನೋಡಿ. ಆಬ್ಜೆಕ್ಟ್ ಲೆಂತ್ ಏನಿದೆ? 0 ಇದೆ. ಆಮೇಲೆ ಟ್ರೈನ್ ಲೆಂತ್ ಏನಿದೆ? 200 ಕೊಟ್ಟಿದ್ದಾರೆ ಇಂಟು 1 ಅವರ್ ಇಂಟು 60 ಇಂಟು 60 ಓಲ್ ಡಿವೈಡೆಡ್ ಬೈ ಬೈ ಸ್ಪೀಡ್ ಅಂದ್ರೆ 40 ಇಂಟು 1000 ಅಲ್ವಾ? ಸೊ ಈಗ ಕ್ಯಾನ್ಸಲ್ ಮಾಡ್ಕೊಂಡು ಹೋಗೋಣ. ಎಷ್ಟು? ಸೊ 0 ಪ್ಲಸ್ 200 ಏನಾಯ್ತು? 200 ಆಯ್ತು ಇಂಟು
1 hour into 60 minutes into 60 seconds divided by 40,000 ಆಗುತ್ತೆ. 40,000 ಆಗುತ್ತೆ. ಇಲ್ಲಿ 2 0, ಇದೆರಡು 0 ಅಂದ್ರೆ 4 0 ಕ್ಯಾನ್ಸಲ್ ಮಾಡಕಣ. 4 0 ಕ್ಯಾನ್ಸಲ್ ಮಾಡಿದ್ರೆ ಏನಾಗುತ್ತೆ? 2 into 6 into 6 divided by 4 ಆಯ್ತು. 2 into 6 into 6 divided by 4 ಆಯ್ತು. 2 1s are 2 2s are 2 1s are 2 3s are 6 3s are 18 seconds. 18 seconds ಅಲ್ಲಿ ಆ ಒಂದು ಮನುಷ್ಯನ ಅದು ಪಾಸ್ ಆಗಿ ಹೋಗ್ತಾ ಇದೆ. ಸೊ ಆ ಮನುಷ್ಯನ ಪಾಸ್ ಆಗಿ ಹೋಗಿ ಎಷ್ಟು ಸೆಕೆಂಡ್ಸ್ ತಗೊಳ್ತಾ ಇದೆ ಅಂತ ಇದಾರೆ ಹೇಳ್ತಿದ್ದಾರೆ, 18 ಸೆಕೆಂಡ್ ತಗೊಳ್ತಾರೆ ಅಂತ ಹೇಳ್ತಾರೆ. ಸೊ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್. ಈ ಒಂದು ಪ್ರಶ್ನೆನ ಫಸ್ಟ್ ಫಾರ್ಮುಲಾ ಹೇಳ್ತಲ್ಲ, ಸ್ಪೀಡ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಬೈ ಟೈಮ್ ಟೇಕನ್ ಅಂತ. ಸೊ ಅದ್ರಲ್ಲೂ ಡಿರೈವ್ ಮಾಡಬಹುದು. ಇದು ಸೆಕೆಂಡ್ ಮೆಥಡ್. ಇದನ್ನ ಸೆಕೆಂಡ್ ಮೆಥಡ್ ಅಲ್ಲಿ ಹೇಳ್ತೀನಿ ನೋಡಿ. ಸ್ಪೀಡ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಬೈ ಟೈಮ್ ಟೇಕನ್ ಅಲ್ವಾ? ಸ್ಪೀಡ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಬೈ ಟೈಮ್ ಟೇಕನ್. ಫಸ್ಟ್ ನಾವು ಈ ಪ್ರಶ್ನೆ ನೋಡಿದಾಗ ಎಲ್ಲ ಮೀಟರ್ ಮತ್ತೆ ಸೆಕೆಂಡ್ಸ್ ಅಲ್ಲಿ ಕನ್ವರ್ಟ್ ಮಾಡ್ಕೋಬೇಕು. ಈ ಒಂದು ಸ್ಪೀಡ್ ನ ನಾವು ಮೀಟರ್ ಪರ್ ಸೆಕೆಂಡ್ ಗೆ ಕನ್ವರ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಇಲ್ಲಿ ಪ್ರಶ್ನೆಯಲ್ಲಿ ಹೌ ಮೆನಿ ಸೆಕೆಂಡ್ಸ್ ಇಟ್ ವಿಲ್ ಕ್ರಾಸ್ ಸ್ಟ್ಯಾಂಡಿಂಗ್ ಮ್ಯಾನ್ ಅಂತ ಹೇಳಿದ್ದಾರೆ. ಸೊ ನಾನು ಹಾಗೆ ಹೇಳಿದ್ದೀನಿ, ಸ್ಪೀಡ್ ಎಷ್ಟಿದೆ? ಸ್ಪೀಡ್ ಡೇಟಾದಲ್ಲಿ 40 ಕಿಲೋಮೀಟರ್ ಪರ್ ಅವರ್ ಇದೆ. ಸೊ ಇದನ್ನ ಮೀಟರ್ ಪರ್ ಸೆಕೆಂಡ್ ಗೆ ಕನ್ವರ್ಟ್ ಮಾಡ್ಕೋಬೇಕು. ಕಿಲೋಮೀಟರ್ ಪರ್ ಅವರ್ ಅಲ್ವಾ? ಪ್ರಶ್ನೆಯಲ್ಲಿ ಇರೋದು ಕಿಲೋಮೀಟರ್ ಪರ್ ಅವರ್. ಇದನ್ನ ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡ್ಕೋತಾ ಇದೀವಿ ಅಂದ್ರೆ ಚಿಕ್ಕ ನಂಬರ್ ಗೆ ಕನ್ವರ್ಟ್ ಮಾಡ್ಕೋತಾ ಇದೀವಿ. ಚಿಕ್ಕ ನಂಬರ್ ಅಂದ್ರೆ ತಲೆ ಮೇಲೆ 5 ಇರುತ್ತೆ, ಕೆಳಗಡೆ 18 ಇರುತ್ತೆ. 2 9s 2 20s 5 2s 10 100 ಡಿವೈಡೆಡ್ ಬೈ 9 ಮೀಟರ್ ಪರ್ ಸೆಕೆಂಡ್ ಅಲ್ಲಿ ಸ್ಪೀಡ್ ನ ಕನ್ವರ್ಟ್ ಮಾಡ್ಕೊಂಡ್ವಿ. ಸೊ ಈ ಪಾರ್ಟ್ ಮುಗೀತು ಸಿಂಪಲ್ ಆಗಿ. ಇನ್ನೊಂದ್ಸತಿ ಹೇಳ್ತೀನಿ ನೋಡಿ. ಸ್ಪೀಡ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಬೈ ಟೈಮ್ ಟೇಕನ್. ನಮಗೆ ಸ್ಪೀಡ್ 40 ಕಿಲೋಮೀಟರ್ ಪರ್ ಅವರ್ ಕೊಟ್ಟಿದ್ದಾರೆ. ಬಟ್ ನಮಗೆ ಪ್ರಶ್ನೆಯಲ್ಲಿ ಏನಿದೆ? ಸೆಕೆಂಡ್ಸ್ ಅಲ್ಲಿ ಇರಬೇಕು. ಸೆಕೆಂಡ್ಸ್ ಅಲ್ಲಿ ಇರಬೇಕಂದ್ರೆ ಕಿಲೋಮೀಟರ್ ಪರ್ ಅವರ್ ನ ಮೀಟರ್ ಪರ್ ಸೆಕೆಂಡ್ ಆಗಿ ಕನ್ವರ್ಟ್ ಮಾಡೋಣ. ಮೀಟರ್ ಪರ್ ಸೆಕೆಂಡ್ ಆಗಿ ಕನ್ವರ್ಟ್ ಮಾಡ್ಬೇಕಂದ್ರೆ 5/18 ಇಂದ ಮಲ್ಟಿಪ್ಲೈ ಮಾಡ್ಬೇಕು ಆ ಕೊಟ್ಟಿರುವಂತ ಸ್ಪೀಡ್ಗೆ. ಅವಾಗ 100/9 ಮೀಟರ್ ಪರ್ ಸೆಕೆಂಡ್ ಬಂತು. ಸೊ ನಮ್ಗೆ ಇಲ್ಲಿ ಟೈಮ್ ಕೇಳ್ತಾ ಇದಾರಲ್ಲ, ಟೈಮ್ ಅಂತಂದ್ರೆ ಈ ಟೈಮ್ ನ ಈ ಕಡೆ ಹಾಕಿ ಅದೇ ಜಾಗದಲ್ಲಿ ಡಿಸ್ಟೆನ್ಸ್ ಇಟ್ಕೊಳ್ಳಿ, ಹಾಗೆ ಸ್ಪೀಡ್ ನ ಕೆಳಗಡೆ ಕಳ್ಸಿದೀರಾ. ಸೊ ಸ್ಪೀಡ್ ಇಲ್ಲಿ ಬಂತು. ಸೊ ಡಿಸ್ಟೆನ್ಸ್ ಏನಂತ ಹೇಳ್ಬೇಕು? ಡಿಸ್ಟೆನ್ಸ್ ಅಂದ್ರೆ ಆಬ್ಜೆಕ್ಟ್ ಲೆಂತ್ ಪ್ಲಸ್ ಟ್ರೈನ್ ಲೆಂತ್. ಅದು ಕಾಮನ್ ಆಗಿರುತ್ತೆ. ಆಬ್ಜೆಕ್ಟ್ ಲೆಂತ್ ಪ್ಲಸ್ ಟ್ರೈನ್ ಲೆಂತ್. ಸೊ ಟ್ರೈನ್ ಲೆಂತ್ ಎಷ್ಟಿದೆ? 200 ಇದೆ. ಸ್ಟ್ಯಾಂಡಿಂಗ್ ಮ್ಯಾನ್ ಅಲ್ವಾ? ಸ್ಟ್ಯಾಂಡಿಂಗ್ ಮ್ಯಾನ್ ಅಂದ್ರೆ ಆಬ್ಜೆಕ್ಟ್ ಲೆಂತ್ ಏನಾಗುತ್ತೆ? 0 ಆಗುತ್ತೆ. ಆ ವಸ್ತುವಿನ ಉದ್ದ 0 ಆಗುತ್ತೆ. ಸ್ಪೀಡ್ ಎಷ್ಟು ಹೇಳಿದ್ದಾರೆ? 100/9 ಮೀಟರ್ ಪರ್ ಸೆಕೆಂಡ್ ಹೇಳಿದ್ದಾರೆ. ಇದು 200. ಸೊ ಏನ್ರಲ್ಲಿ ಹೇಳಿದ್ದಾರೆ? ಇದು ಡಿಸ್ಟೆನ್ಸ್ 200 ಮೀಟರ್ಸ್ ಅಲ್ಲಿ ಹೇಳಿದ್ದಾರೆ. 200 ಮೀಟರ್ಸ್ ಅಂದ್ರೆ ಇಲ್ಲಿ ಎಂ ಅಂತ ಬರ್ಕೊಳ್ಳಿ. ಮೀಟರ್ ಕ್ಯಾನ್ಸಲ್ ಆಯ್ತು. 200 ಪ್ಲಸ್ 0 200 ಆಯ್ತು. 200 ಇಂಟು ಈ 9 ಏನಾಗುತ್ತೆ? ಮೇಲೆ ಬರುತ್ತೆ. ಈ 9 ಮೇಲೆ ಬರುತ್ತೆ. ಅವಾಗ 9/100 ಆಯ್ತು. ಈ 0 ಕ್ಯಾನ್ಸಲ್ ಆಯ್ತು. 9 2s 18 ಸೆಕೆಂಡ್ಸ್ ಆಯ್ತು. 9 2s 18 ಸೆಕೆಂಡ್ಸ್. ಸೊ ಈ ಫಸ್ಟ್ ಫಾರ್ಮುಲಾದಲ್ಲಿ ಬಂದಾಗ 18 ಸೆಕೆಂಡ್ ಆಗಿದೆ. ಸ್ಪೀಡ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಬೈ ಟೈಮ್ ಟೇಕನ್ ಮಾಡ್ಕೊಂಡು ಸ್ಪೀಡ್ ನ ಕನ್ವರ್ಟ್ ಮಾಡಿರುವಂತ ವ್ಯಾಲ್ಯೂ ಇಂದ ಸೆಕೆಂಡ್ಸ್ ನ ಕಂಡುಹಿಡಿಬಹುದು. ಸೊ ಸೆಕೆಂಡ್ ಪ್ರಾಬ್ಲಮ್ ನೋಡೋಣ. A train of length 360 meters. ಸೊ ಫಸ್ಟ್ ಮೆಥಡ್ ನಾನು ಫಾರ್ಮುಲಾ ಯೂಸ್ ಮಾಡ್ತೀನಿ. ಸೆಕೆಂಡ್ ಮೆಥಡ್ ನ ಇನ್ನೊಂದು ಫಾರ್ಮುಲಾ ಯೂಸ್ ಮಾಡ್ತೀನಿ. ಸೊ ಟ್ರೈನ್ ಲೆಂತ್ ಅಂತ ಅಂದ್ರೆ ಏನಂತ ಕೊಟ್ಟಿದ್ದಾರೆ? 360 ಮೀಟರ್ ಅಂತ ಕೊಟ್ಟಿದ್ದಾರೆ. ರೈಲಿನ ಉದ್ದ 360 ಮೀಟರ್. ಸ್ಪೀಡ್ ಎಷ್ಟು ಕೊಟ್ಟಿದ್ದಾರೆ? 45 ಕಿಲೋಮೀಟರ್ಸ್ ಪರ್ ಅವರ್ ಅಲ್ಲಿ ಕೊಟ್ಟಿದ್ದಾರೆ. ಇನ್ ಹೌ ಮಚ್ ಟೈಮ್ ಡಸ್ ಇಟ್ ಕ್ರಾಸ್ ಎ ಬ್ರಿಡ್ಜ್ ಇನ್ ದ ಲೆಂತ್ ಆಫ್ 140 ಮೀಟರ್. ಸೊ ಆಬ್ಜೆಕ್ಟ್ ಲೆಂತ್ ಏನಂತ ಕೊಟ್ಟಿದ್ದಾರೆ? ಆಬ್ಜೆಕ್ಟ್ ಲೆಂತ್ 140 ಮೀಟರ್ ಅಂತ ಕೊಟ್ಟಿದ್ದಾರೆ. ಇದು 360 ಮೀಟರ್ ಅಂತ ಕೊಟ್ಟಿದ್ದಾರೆ. ಇದು ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಕೊಟ್ಟಿದ್ದಾರೆ. ಇದು ಆಪ್ಷನ್ ಅಲ್ಲಿ ಗಮನಿಸಿ. ಆಪ್ಷನ್ ಅಲ್ಲಿ ಏನ್ ಕೇಳಿದ್ದಾರೆ? ಸೆಕೆಂಡ್ಸ್ ವರ್ಗೂ ಕೇಳಿದ್ದಾರೆ. ಸೆಕೆಂಡ್ಸ್ ವರ್ಗೂ ನೀವು ಕಂಪ್ಲೀಟ್ ಆಗಿ ಫಾರ್ಮುಲಾ ಬರೆದು ಬಿಡಬೇಕು. ಸೊ ಫಾರ್ಮುಲಾ ಏನಂತ ಹೇಳಿದೆ? ಟೈಮ್ ಇಸ್ ಈಕ್ವಲ್ ಟು ಟ್ರೈನ್ ಲೆಂತ್ ಪ್ಲಸ್ ಆಬ್ಜೆಕ್ಟ್ ಲೆಂತ್. ಸೊ ಸೆಕೆಂಡ್ ಅವರು ಕೇಳಿದಾರೆ ಅಂದ್ರೆ 1 hour into 60 minutes into 60 seconds ಹೋಲ್ ಡಿವೈಡೆಡ್ ಬೈ ಸ್ಪೀಡ್ ಇನ್ ಟರ್ಮ್ಸ್ ಆಫ್ 1000 ಅಂತ ಬರ್ಕೋಬೇಕು ಪ್ರತಿಯೊಂದು ಪ್ರಶ್ನೆಯಲ್ಲೂ. ಸೊ ಟ್ರೈನ್ ಲೆಂತ್ ಏನಾಗಿದೆ? 360 ಮೀಟರ್ ಆಗಿದೆ. ಅದೇ ರೀತಿ ಆಬ್ಜೆಕ್ಟ್ ಲೆಂತ್ ಏನಾಗಿದೆ? ಬ್ರಿಡ್ಜ್ ನ ಪಾಸ್ ಆಗ್ತಾ ಇದೆ. ಬ್ರಿಡ್ಜ್ ಅಂದ್ರೆ 140 ಮೀಟರ್ಸ್ ಬ್ರಿಡ್ಜ್ ಇದೆ. ಸೊ ಪ್ರಶ್ನೆಯಲ್ಲಿ ಅವ್ರು ಏನು ಕೊಟ್ಟಿಲ್ಲ, ಬಟ್ ಆಪ್ಷನ್ ಅಲ್ಲಿ ನೋಡಿದಾಗ 60 ಸೆಕೆಂಡ್ಸ್ ಅಥವಾ ಸೆಕೆಂಡ್ಸ್ ವರ್ಗೂ ಕೇಳಿದ್ದಾರೆ. ಸೊ 60 ಸೆಕೆಂಡ್ಸ್ ವರ್ಗೂ ಬರ್ದ್ಬಿಡಿ. ಸ್ಪೀಡ್ ಏನಂತ ಇದೆ? 45 ಕಿಲೋಮೀಟರ್ ಪರ್ ಅವರ್. 45 ಇಂಟು ಸ್ಪೀಡ್ ಇನ್ ಟರ್ಮ್ಸ್ ಆಫ್ ಥೌಸಂಡ್ಸ್ ಅಲ್ಲಿ ಬರೀಬೇಕು. 360 ಪ್ಲಸ್ 140 ಏನಾಯ್ತು? 500 ಆಯ್ತು. 6 ಇಂಟು 6 ಏನಾಯ್ತು? 36 ಆಯ್ತು. ಫಾಲೋಡ್ ಬೈ 2 zeros ಆಯ್ತು. ಕೆಳಗಡೆ 45 ಇಂಟು 1000 ಇದೆ. ಈ 3 0, ಈ 2 0, ಈ 0 ಕ್ಯಾನ್ಸಲ್ ಆಗುತ್ತೆ. 5 9s 5 10s ಕರೆಕ್ಟಾ? 5 9s 5
10s, 9 1s, 9 4s. So 10 into 4 40 seconds ಆಯ್ತು. 10 into 4 40 seconds. ಸೊ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್. ಸೊ ನೀವು ಪ್ರತಿ ಒಂದು ಪ್ರಶ್ನೆಯಲ್ಲೂ ಡೇಟಾ ಬರ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಡೇಟಾ ಬರ್ಕೊಳ್ಳೋದು ತುಂಬಾ ಸುಲಭ. ಯಾವ ತರ ಟ್ರೈನ್ ಲೆಂತ್ ಏನು, ಆಬ್ಜೆಕ್ಟ್ ಲೆಂತ್ ಏನು, ಸ್ಪೀಡ್ ಏನು, ಕೊಟ್ಟಿರೋ ಟೈಮ್ ಏನು. ಸೊ ಅವ್ರ ಪ್ರಶ್ನೆಯಲ್ಲಿ ಯಾವತ್ತು ಟ್ರೈನ್ ಟೈಮ್ ಕೇಳ್ತಾರೆ, ಇಲ್ಲ ಟ್ರೈನ್ ಲೆಂತ್ ಕೇಳ್ತಾರೆ, ಇಲ್ಲ ಆಬ್ಜೆಕ್ಟ್ ಲೆಂತ್ ಕೇಳ್ತಾರೆ, ಸ್ಪೀಡ್ ಕೇಳ್ತಾರೆ. ಈ ನಾಲ್ಕೇ ಕಾನ್ಸೆಪ್ಟ್ ಮೇಲೆ ಎಕ್ಸಾಮ್ ಅಲ್ಲಿ ನಿಮ್ಗೆ ಕೇಳೋದು. ಸೊ ಈಗೊಂದು ಐಡಿಯಾ ಬಂದಿದೆ ಅಲ್ವಾ, ನೀವು ಯಾವ್ದನ್ನ ಹಳೆ ಪೇಪರ್ ಪ್ರಶ್ನೆ ಪತ್ರಿಕೆಗಳು ನೋಡಿ, ಇದೇ ರೀತಿ ಇರುತ್ತೆ ಕ್ವಶನ್ಸ್. ಇದೇ ಫಾರ್ಮುಲಾ ಯೂಸ್ ಮಾಡ್ಕೊಂಡ್ರೆ 100% ಸಿಂಪಲ್ ಆಗಿ ಸಾಲ್ವ್ ಮಾಡ್ಬೋದು. ಸೊ ಇವಾಗ ನಾವು ಮೆಥಡ್ 2 ನೋಡೋಣ. ಮೆಥಡ್ 2 ನಲ್ಲಿ ಏನ್ ಹೇಳಿದೀನಿ, ಸ್ಪೀಡ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಡಿವೈಡೆಡ್ ಬೈ ಟೈಮ್ ಟೇಕನ್ ಅಂತ ಹೇಳಿದೀನಿ. ಸೊ ಸ್ಪೀಡ್ ಏನಂತ ಹೇಳಿದ್ದಾರೆ, ಸ್ಪೀಡ್ 45 ಕಿಲೋಮೀಟರ್ ಪರ್ ಅವರ್ ಅಂತ ಹೇಳಿದ್ದಾರೆ. ಸೊ ಸ್ಪೀಡ್ ನ 45 ಕಿಲೋಮೀಟರ್ ಪರ್ ಅವರ್ ಅಂತ ಹೇಳಿದ್ದಾರೆ. ನಮ್ಗೆ ಆನ್ಸರ್ ಸೆಕೆಂಡ್ಸ್ ಅಲ್ಲಿ ಬೇಕು. ಆನ್ಸರ್ ಸೆಕೆಂಡ್ಸ್ ಅಲ್ಲಿ ಬೇಕು ಅಂದ್ರೆ ಕಿಲೋಮೀಟರ್ ನ ಸೆಕೆಂಡ್ಸ್ ಗೆ ಕನ್ವರ್ಟ್ ಮಾಡೋಣ. ಸೊ 45 ಇಂಟು 5/18. 5/18 ಯಾಕೆ ಮಾಡಿದೆ ಅಂತಂದ್ರೆ ಕಿಲೋಮೀಟರ್ ನ ಮೀಟರ್ ಪರ್ ಸೆಕೆಂಡ್ ಮಾಡ್ತಾ ಇದೀವಿ. 5/18 ಕನ್ಫ್ಯೂಸ್ ಆಯ್ತು ಅಂತಂದ್ರೆ, ಸೊ ಕಿಲೋಮೀಟರ್ ನ ಮೀಟರ್ ಪರ್ ಸೆಕೆಂಡ್ ಮಾಡ್ಬೇಕಂದ್ರೆ ಜಾಸ್ತಿಯಿಂದ ಕಡಿಮೆಗೆ ಮಾಡ್ತಾ ಇದೀವಿ. ಕಡಿಮೆ ಅಂದ್ರೆ ತಲೆ ಮೇಲೆ ಕಡಿಮೆ ನಂಬರ್ ಇರಬೇಕು, ಕೆಳಗಡೆ ಜಾಸ್ತಿ ನಂಬರ್ ಇರಬೇಕು. 5/18 ಆಯ್ತು. ಸೊ 3 15 3 ಹಾಗೆ 3 2 3 5 5 25/2 ಆಯ್ತು. ಸೊ 25/2 ಮೀಟರ್ ಪರ್ ಸೆಕೆಂಡ್. ಸೊ ಕನ್ವರ್ಟ್ ಮಾಡ್ಕೊಂಡ್ರಿ ಸ್ಪೀಡ್ ನ. ಈಗ ಏನ್ ಕೇಳ್ತಾ ಇದಾರೆ ಅವರು, ನಮ್ಗೆ ಟೈಮ್ ಕೇಳ್ತಾ ಇದಾರಲ್ಲ. ಟೈಮ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಬೈ ಸ್ಪೀಡ್ ಆಗುತ್ತೆ. ಯಾಕಂದ್ರೆ ಈ ಟೈಮ್ ನ ಈ ಕಡೆ ಕಳಿಸಿ, ಈ ಸ್ಪೀಡ್ ನ ಈ ಕಡೆ ಕಳಿಸಿ. ಸೊ ಡಿಸ್ಟೆನ್ಸ್ ಏನ್ ಹೇಳಿದಾರೆ, ಡಿಸ್ಟೆನ್ಸ್ ಅಂದ್ರೆ ಟ್ರೈನ್ ಲೆಂತ್ ಪ್ಲಸ್ ಆಬ್ಜೆಕ್ಟ್ ಲೆಂತ್, ಅದು ಕಾಮನ್ ಆಗಿರುತ್ತೆ. ಬಟ್ 1 hour ಇಂಟು 60 minutes ಇಂಟು 60 seconds ಹಾಕೊಳ್ಳಲ್ಲ. ಸೊ ಟ್ರೈನ್ ಲೆಂತ್ ಏನ್ ಹೇಳಿದ್ದಾರೆ, 360 ಹೇಳಿದ್ದಾರೆ. ಆಬ್ಜೆಕ್ಟ್ ಲೆಂತ್ 140 ಹೇಳಿದ್ದಾರೆ. ಅದೇ ರೀತಿ ಸ್ಪೀಡ್ ಏನ್ ಹೇಳ್ತಾ ಇದಾರೆ, 25/2 ಅಂತ ಹೇಳ್ತಾ ಇದಾರೆ. 360 ಪ್ಲಸ್ 140 500 ಆಯ್ತು. ಈ 2 ಮೇಲೆ ಹೋಗುತ್ತೆ. ಈ 2 ಮೇಲೆ ಹೋದ್ರೆ ಇಲ್ಲಿ ಮೀಟರ್ ಇದೆ ಅಲ್ವಾ, 360 ಪ್ಲಸ್ 140 ಮೀಟರ್. ಇಲ್ಲಿ ಮೀಟರ್ ಪರ್ ಸೆಕೆಂಡ್ ಆಗಿ ಕನ್ವರ್ಟ್ ಮಾಡಿದೀವಿ. ಈ ಮೀಟರ್ ಕ್ಯಾನ್ಸಲ್ ಆಯ್ತು. ಈ 2 ಮೇಲೆ ಹೋಯ್ತು. 2 ಡಿವೈಡೆಡ್ ಬೈ 25. 25 1s, 25 2s 50 0 ಆಯ್ತು. 20 ಇಂಟು 2 ಏನಾಯ್ತು, 40 seconds ಆಯ್ತು. ಸೊ ನಾವ್ ಈ ಮೆಥಡ್ ಅಲ್ಲಿ ಮಾಡಿದಾಗ ಅಷ್ಟೇ ಬಂತ, 40 seconds ಆಯ್ತು. ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್. ಅದೇ ರೀತಿ ಈ ಒಂದು ಚಿಕ್ಕ ಫಾರ್ಮುಲಾ ಯೂಸ್ ಮಾಡಿಕೊಂಡು ಇದೇ ರೀತಿಯಾದಂತ ಆನ್ಸರ್ ನಮಗ್ ಸಿಗುತ್ತೆ. ಸೊ ನನ್ ಕಡೆಯಿಂದ ಒಂದ್ ರಿಕ್ವೆಸ್ಟ್ ಏನಂತಂದ್ರೆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದೀರೋ ಈಗಲೇ ಒಂದ್ ಲೈಕ್ ಹಾಗೆ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ನೋಡೋಣ. ಎ ಟ್ರೈನ್ ಆಫ್ ಲೆಂತ್ 200 ಮೀಟರ್ ಲಾಂಗ್ ರನ್ನಿಂಗ್ ಅಟ್ 60 ಕಿಲೋಮೀಟರ್ ಪರ್ ಅವರ್ ಇನ್ ಹೌ ಮೆನಿ ಮಿನಿಟ್ಸ್ ಡಸ್ ಇಟ್ ಕ್ರಾಸ್ ಎಲೆಕ್ಟ್ರಿಕ್ ಪೋಲ್. ಸೊ ಎಲೆಕ್ಟ್ರಿಕ್ ಪೋಲ್ ಅಂದ್ರೆ ಯಾವ ರೀತಿ ಇರುತ್ತೆ, ಈ ರೀತಿ ಇರುತ್ತೆ. ಸೊ ಆಬ್ಜೆಕ್ಟ್ ಲೆಂತ್ ಏನಾಯ್ತು, 0 ಆಗೋಗುತ್ತೆ. ಆಬ್ಜೆಕ್ಟ್ ಲೆಂತ್ 0 ಆಗುತ್ತೆ. ಅದೇ ರೀತಿ ಟ್ರೈನ್ ಲೆಂತ್ ನೋಡಿ, ಟ್ರೈನ್ ಲೆಂತ್ ಏನಾಗುತ್ತೆ, 200 meters ಅಂತ ಕೊಟ್ಟಿದ್ದಾರೆ. ಆಮೇಲೆ ಏನ್ ಕಂಡುಹಿಡಿಯಕ್ಕೆ ಕೇಳ್ತಾ ಇದಾರೆ, ಹೌ ಮೆನಿ ಮಿನಿಟ್ಸ್ ಕೇಳ್ತಾ ಇದಾರೆ. ಟೈಮ್ ಇನ್ ಟರ್ಮ್ಸ್ ಆಫ್ ಮಿನಿಟ್ಸ್ ಅಲ್ಲಿ ಗಮನ ಇಟ್ಟು ನೋಡ್ಬೇಕು. ಟೈಮ್ ಇನ್ ಟರ್ಮ್ಸ್ ಆಫ್ ಮಿನಿಟ್ಸ್ ಅಲ್ಲಿ ಕೇಳ್ತಾ ಇದಾರೆ. ಓಕೆ, ಕಂಡುಹಿಡಿಯೋಣ. ಸೊ ಫಾರ್ಮುಲಾ ನಮಗೆ ಗೊತ್ತಲ್ವಾ, ಟೈಮ್ ಇಸ್ ಈಕ್ವಲ್ ಟು ಟ್ರೈನ್ ಲೆಂತ್ ಪ್ಲಸ್ ಆಬ್ಜೆಕ್ಟ್ ಲೆಂತ್ ಇಂಟು 1 hour ಇಂಟು 60 minutes ಅಷ್ಟೇ ಬರ್ಕೋಬೇಕು. ಸೆಕೆಂಡ್ಸ್ ಬರ್ಕೋಬಾರ್ದು. ಯಾಕಂದ್ರೆ ಪ್ರಶ್ನೆಯಲ್ಲಿ ಮಿನಿಟ್ಸ್ ಗೆ ಸ್ಟಾಪ್ ಮಾಡಿದಾರೆ, ನಾವು ಮಿನಿಟ್ಸ್ ಗೆ ಸ್ಟಾಪ್ ಮಾಡೋಣ. ಸೆಕೆಂಡ್ಸ್ ಸ್ಟಾಪ್ ಮಾಡಿದ್ರೆ ಸೆಕೆಂಡ್ಸ್ ಗೆ, ಅವರ್ ಮಾಡಿದಾರೆ ಅಂದ್ರೆ ಅವರ್ಗೆ. ಸೊ ಸ್ಪೀಡ್ ಏನಂತ ಕೊಟ್ಟಿದ್ದಾರೆ, 60 ಕಿಲೋಮೀಟರ್ ಪರ್ ಅವರ್ ಅಂತ ಕೊಟ್ಟಿದ್ದಾರೆ. ಸ್ಪೀಡ್ ಇಸ್ ಈಕ್ವಲ್ ಟು 60 ಕಿಲೋಮೀಟರ್ ಪರ್ ಅವರ್. ಸೊ ಈ ಫಾರ್ಮುಲಾದಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡು ಹೋಗೋಣ. ಟ್ರೈನ್ ಲೆಂತ್ ಏನಿದೆ 200 ಮೀಟರ್ ಪ್ಲಸ್ ಆಬ್ಜೆಕ್ಟ್ ಲೆಂತ್ ಏನಾಗಿರುತ್ತೆ, 0 ಆಗಿರುತ್ತೆ. ಯಾಕಂದ್ರೆ ಎಲೆಕ್ಟ್ರಿಕ್ ಪೋಲ್ ಈ ತರ ವರ್ಟಿಕಲ್ ಆಗಿರುತ್ತೆ. ಸೊ 0 ಆಗಿರುತ್ತೆ. ಇಂಟು 1 hour ಇಂಟು 60 ಮಿನಿಟ್ಸ್. 1 hour ಇಂಟು 60 minutes ಡಿವೈಡೆಡ್ ಬೈ ಸ್ಪೀಡ್ ಏನಾಯ್ತು 60 ಇಂಟು 1000 ಇನ್ ಟರ್ಮ್ಸ್ ಆಫ್ 1000 ಬರೀಬೇಕು ನಾವು. ಸೊ 200 ಪ್ಲಸ್ 0 ಏನಾಯ್ತು, 200 ಆಯ್ತು. ಇಂಟು 1 ಇಂಟು 60 ಏನಾಯ್ತು, 60 ಆಗುತ್ತೆ. ಅದೇ ರೀತಿ ಡಿವೈಡೆಡ್ ಬೈ 60 ಇನ್ ಟರ್ಮ್ಸ್ ಆಫ್ 1000 ಬರೀಬೇಕು. ಯಾಕಂದ್ರೆ ಸ್ಪೀಡ್ ನ ಇನ್ ಟರ್ಮ್ಸ್ ಆಫ್ 1000 ಬರೀತಿದೀವಿ. ಈ 0 3 0 ಕ್ಯಾನ್ಸಲ್ ಆಯ್ತು. 6 1s 6 10s 2 ಡಿವೈಡೆಡ್ ಬೈ 10 ಬಂತು. 2 ಡಿವೈಡೆಡ್ ಬೈ 10 ನ ಡಿವೈಡ್ ಮಾಡಿ. ಸೊ 10 ಬರ್ಕೊಳ್ಳಿ, ಈ ತರ 2 ಬರ್ಕೊಳ್ಳಿ. ಸೊ 2 ಹೋಗಲ್ಲ, ಅದಕ್ಕೆ 0 ಹಾಕೊಂಡು ಇಲ್ಲಿ 0 ಇಟ್ಟು ಪಾಯಿಂಟ್ ಇಡಿ. 10 2s 20. ಸೊ 0.2 ಮಿನಿಟ್ಸ್ ಅಲ್ಲಿ ಆ ಒಂದು ಎಲೆಕ್ಟ್ರಿಕ್ ಪೋಲ್ ನ ಆ ಒಂದು ಟ್ರೈನ್ ಕ್ರಾಸ್ ಮಾಡ್ತಾ ಇದೆ. 0.2 minutes. ಆಪ್ಷನ್ ಎ ಇಸ್ ದ
ರೈಟ್ ಆನ್ಸರ್. ಸೊ ಈಗ ನಮ್ ಕೆಲ್ಸ ಏನ್ ಹೇಳಿ, ನೆಕ್ಸ್ಟ್ ಮೆಥಡ್ ಅಲ್ಲೂ ಮಾಡ್ಬೇಕಲ್ವಾ. ಸೊ ಮೆಥಡ್ 2 ನಲ್ಲೂ ಮಾಡ್ಬೇಕಲ್ಲ, ಅದನ್ನು ಹೇಳ್ತೀನಿ ನೋಡಿ. ಸ್ಪೀಡ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಡಿವೈಡೆಡ್ ಬೈ ಟೈಮ್ ಟೇಕನ್ ಅಂತ ಗೊತ್ತು. ಸೊ ನಮಗೆ ಪ್ರಶ್ನೆಯಲ್ಲಿ ಅವರು ಕೊಟ್ಟಿರೋದು ಮಿನಿಟ್ಸ್ ಅಲ್ಲೇ ಕೊಟ್ಟಿದ್ದಾರೆ. ಬಟ್ ಸ್ಪೀಡ್ ನ ಕನ್ವರ್ಟ್ ಮಾಡ್ಕೊಳ್ಳೋಣ. ಸ್ಪೀಡ್ ಇಸ್ ಈಕ್ವಲ್ ಟು, ಯಾಕೆ ಕನ್ವರ್ಟ್ ಮಾಡ್ಕೋಬೇಕಂತ ಹೇಳ್ತೀನಿ. ಸ್ಪೀಡ್ ಇಸ್ ಈಕ್ವಲ್ ಟು ಏನಂತ ಕೊಟ್ಟಿದ್ದಾರೆ, ಸ್ಪೀಡ್ ಇಸ್ ಈಕ್ವಲ್ ಟು 60 km/h ಅಂತ ಕೊಟ್ಟಿದ್ದಾರೆ. 60 km ಅಂದ್ರೆ ಕನ್ವರ್ಟ್ ಮಾಡ್ಕೊಳ್ಳಿ, ಇಂಟು 5/18 ಆಗುತ್ತೆ. 5/18 ಆಯ್ತಲ್ವಾ. 3 2 9s 2 3s ಮತ್ತೆ 0 ಆಗಿ ಬರ್ಕೋತೀರಿ. ಆಮೇಲೆ 3 3s 3 10s 10 into 5 50 divided by 3 meter per second ಆಯ್ತು. 50/3 meter per second ಆಯ್ತು. ಸೊ ನಮ್ಗೆ ಟೈಮ್ ಕೇಳ್ತಾ ಇದಾರೆ. ಸೊ ಟೈಮ್ ಕೇಳ್ತಾ ಇದ್ದಾರೆ, ಈ ಟೈಮ್ ಈ ಕಡೆ ಹಾಕಿ ಡಿಸ್ಟೆನ್ಸ್ ಇಟ್ಕೊಳ್ಳಿ, ಡಿವೈಡೆಡ್ ಬೈ ಸ್ಪೀಡ್ ಇಟ್ಕೊಳ್ಳಿ. ಸೊ ಡಿಸ್ಟೆನ್ಸ್ ಅಂತ ಅಂದ್ರೆ ಏನು, ಟ್ರೈನ್ ಲೆಂತ್ ಪ್ಲಸ್ ಆಬ್ಜೆಕ್ಟ್ ಲೆಂತ್. ಸೊ ಟ್ರೈನ್ ಲೆಂತ್ ಏನಾಗಿದೆ 200 meters ಇದೆ, ಆಬ್ಜೆಕ್ಟ್ ಲೆಂತ್ 0 ಇದೆ. ಸೊ ಡೈರೆಕ್ಟ್ ಆಗಿ 200 ಬರ್ಕೊಂಡ್ವಿ. ಸೊ ಸ್ಪೀಡ್ ಏನಂತ ಬರ್ಕೊಂಡ್ವಿ, ಸ್ಪೀಡ್ 50/3 ಮೀಟರ್ ಪರ್ ಸೆಕೆಂಡ್. ಸೊ ಯಾಕೆ ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡಿದ್ರೆ, ಈ ಮೀಟರ್ ಕ್ಯಾನ್ಸಲ್ ಆಯ್ತು. ಈ ಮೀಟರ್ ಕ್ಯಾನ್ಸಲ್ ಆಯ್ತು ಅಂದ್ರೆ ಸೆಕೆಂಡ್ಸ್ ನ ಈಸಿಯಾಗಿ ಕನ್ವರ್ಟ್ ಮಾಡಬಹುದು ಮಿನಿಟ್ಸ್ ಗೆ. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. 200 ಇಂಟು, ಸೊ ಈ 3 ಏನಾಗುತ್ತೆ, ಮೇಲೆ ಹೋಗುತ್ತೆ. 3 ಮೇಲೆ ಹೋಗುತ್ತೆ, ಕೆಳಗಡೆ 50 ಬರುತ್ತೆ. ಕೆಳಗಡೆ 50 ಬರುತ್ತೆ. ಈ ಜೀರೋ ಕ್ಯಾನ್ಸಲ್ ಆಗುತ್ತೆ. 5 1s 5 4s 4 into 3 ಏನಾಯ್ತು, 12 seconds ಆಯ್ತು. ಬಟ್ ನಮ್ಗೆ ಪ್ರಶ್ನೆಯಲ್ಲಿ ಏನ್ ಕೇಳ್ತಾ ಇದಾರೆ, ಮಿನಿಟ್ಸ್ ಅಲ್ಲಿ ಬೇಕು. ಪ್ರಶ್ನೆಯಲ್ಲಿ ಮಿನಿಟ್ಸ್ ಅಲ್ಲಿ ಕೇಳ್ತಾ ಇದಾರೆ. ಸೊ ಇಂಥ ಟೈಮ್ ಅಲ್ಲಿ ಈಸಿಯಾಗಿ ಹೇಳ್ತೀನಿ ನೋಡಿ. 60 ಸೆಕೆಂಡ್ ಎಷ್ಟು, 60 ಸೆಕೆಂಡ್ಗೆ ಏನಾಗುತ್ತೆ, 1 ನಿಮಿಷ ಆಗುತ್ತಾ. 60 ಸೆಕೆಂಡ್ಗೆ 1 ನಿಮಿಷ ಆಗುತ್ತೆ. 12 ಸೆಕೆಂಡ್ಗೆ ಎಷ್ಟು ನಿಮಿಷ ಅಂತ ಗೊತ್ತಿಲ್ಲ. 12 ಸೆಕೆಂಡ್ಗೆ ಎಷ್ಟು ನಿಮಿಷ ಅಂತ ಗೊತ್ತಿಲ್ಲ. ಸಿಂಪಲ್ ಆಗಿ ಕ್ರಾಸ್ ಮಲ್ಟಿಪ್ಲೈ ಮಾಡಿ. ಇನ್ನೊಂದ್ಸತಿ ಹೇಳ್ತೀನಿ ನೋಡಿ. 60 ಸೆಕೆಂಡ್ಗೆ 1 ನಿಮಿಷ ಆದ್ರೆ 12 ಸೆಕೆಂಡ್ಗೆ ಎಷ್ಟು ನಿಮಿಷ, ಕ್ರಾಸ್ ಮಲ್ಟಿಪ್ಲೈ ಮಾಡಿ. 12 into 1 divided by 60. m ನ ಈ ಕಡೆ ಕಳಿಸಿ, m ಅಥವಾ x ಅಂತ ತಗೊಳ್ಳಿ. ಸೊ 12 divided by 60, 12 into 1 12 ಆಗುತ್ತೆ, ಡಿವೈಡೆಡ್ ಬೈ 60 ಇದೆ. ಸೊ 60 ಈ ತರ ಬರ್ಕೊಂಡು 12 ನ ಈ ತರ ಬರ್ಕೊಳ್ಳಿ. ಸೊ 12 ಹೋಗಲ್ಲ, ಸೊ 0 ಹಾಕ್ತೀರಾ. 0.62s 120, 0 ಆಯ್ತು. ಸೊ 0.2 minutes, 0.2 minutes ಏನಂತ ಬಂತು ನಮ್ಗೆ ಆನ್ಸರ್, 0.2 minutes. ಸೆಕೆಂಡ್ ನ ಯಾವ ರೀತಿ ಕನ್ವರ್ಟ್ ಮಾಡ್ಬೇಕು ಅಂತ ಹೇಳಿದೀನಿ ನೋಡಿ. 60 ಸೆಕೆಂಡ್ಸ್ಗೆ 1 ನಿಮಿಷ ಆದ್ರೆ 12 ಸೆಕೆಂಡ್ಗೆ ಎಷ್ಟು ನಿಮಿಷ. ಸೊ ಇದನ್ನ ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಂಡಲ್ಲಿ ನಿಮಗೆ 0.2 minutes ಬಂತು. ಇಲ್ಲೇನ್ ಬಂತು, ಇಲ್ಲಿ ಆನ್ಸರ್ ಅಲ್ಲಿ 0.2 minutes ಬಂತು. ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್. ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್. ಸೊ ಈಗ ಒಂದು ಐಡಿಯಾ ಬಂದಿದೆ ಅಲ್ಲ ನಿಮ್ಗೆ. ಸೊ ಇನ್ನೂ ಒಂದು ಪ್ರಾಬ್ಲಮ್ ನೋಡೋಣ. ಎ ಟ್ರೈನ್ ಇಸ್ ರನ್ನಿಂಗ್ ಅಟ್ 60 km/h. ಸೊ ಸ್ಪೀಡ್ ಏನಂತ ಕೊಟ್ಟಿದ್ದಾರೆ, ಸ್ಪೀಡ್ 60 km/h ಅಂತ ಕೊಟ್ಟಿದ್ದಾರೆ. ಟೈಮ್ ಟೇಕನ್ ಟು ಕ್ರಾಸ್ ಅಂಡ್ ಮೈಲ್ ಸ್ಟೋನ್ 9 seconds. ಮೈಲ್ ಸ್ಟೋನ್ ಅಂದ್ರೆ ಏನು, ಮೈಲುಗಲ್ಲು ಈ ತರ ಇರುತ್ತಲ್ವಾ. ಎಲ್ಲ ನಾವು ಟ್ರಿಪ್ ಎಲ್ಲ ಹೋಗ್ತಾ ಇರೋ ನೋಡಿರ್ತೀವಲ್ವಾ. 50 kilometers ಇದೆ ಇನ್ನೊಂದು ಡೆಸ್ಟಿನೇಷನ್. ಅದು ಯಾವ ರೀತಿ ಇದೆ, ಈ ರೀತಿ ಇದೆ ಅಂದ್ರೆ ಆಬ್ಜೆಕ್ಟ್ ಏನಾಗುತ್ತೆ, 0 ಆಗುತ್ತೆ. ಇಲ್ಲಿ ಟ್ರೈನ್ ಲೆಂತ್ ಕೇಳ್ತಾ ಇದಾರೆ. ಹಿಂದೆ ಪ್ರಶ್ನೆಯಲ್ಲಿ ನಾವು ಟೈಮ್ ನ ನೋಡಿದ್ವಿ, ಈ ಪ್ರಶ್ನೆಯಲ್ಲಿ ಟ್ರೈನ್ ಲೆಂತ್ ನೋಡ್ತಾ ಇದೀವಿ. ಸೊ ಯಾವ ರೀತಿ ಫಾರ್ಮುಲಾ ಬರ್ಕೋಬೇಕು ನೋಡಿ. ಟೈಮ್ ಇಸ್ ಈಕ್ವಲ್ ಟು ಟ್ರೈನ್ ಲೆಂತ್ ನ ಟಿ ಅಂತ ತಗೊಳ್ಳೋಣ, ಆಬ್ಜೆಕ್ಟ್ ಲೆಂತ್ ಈ ತರ ಬರ್ಕೊಳ್ಳೋಣ. ಆಬ್ಜೆಕ್ಟ್ ಲೆಂತ್ ಓ ಅಂದ್ರೆ ಆಬ್ಜೆಕ್ಟ್, ಎಲ್ ಅಂದ್ರೆ ಲೆಂತ್. ಆಬ್ಜೆಕ್ಟ್ ಲೆಂತ್ ಅಂದ್ರೆ ವಸ್ತುವಿನ ಉದ್ದ, ಇಂಟು ಪ್ರಶ್ನೆಯಲ್ಲಿ ಏನ್ ಕೇಳ್ತಾ ಇದಾರೆ ನೋಡಿ, ಎಷ್ಟು ಮೀಟರ್ಸ್ ಇದೆ ಆ ಒಂದು ಟ್ರೈನ್ ಅಂತ ಕೇಳ್ತಾ ಇದಾರೆ. ಬಟ್ ಪ್ರಶ್ನೆಯಲ್ಲಿ ಸೆಕೆಂಡ್ಸ್ ವರ್ಗೂ ಹೋಗಿದ್ದಾರೆ ಅಂದ್ರೆ ನಾವು ಸೆಕೆಂಡ್ಸ್ ವರ್ಗೂ ಬರ್ಕೊಂಡ್ಬಿಡೋಣ. 1 hour into 60 minutes into 60 seconds all divided by speed ಅಲ್ವಾ, all divided by ಸ್ಪೀಡ್. ಸೊ ನಮ್ಗೆ ಟೈಮ್ ಗೊತ್ತು, ಟೈಮ್ ಏನಂತ ಗೊತ್ತು, 9 ಸೆಕೆಂಡ್ ಅಂತ ಗೊತ್ತು. ಟ್ರೈನ್ ಲೆಂತ್ ಗೊತ್ತಿಲ್ಲ, ಟಿ ಅಂತ ತಗೊಳ್ಳೋಣ. ಆಬ್ಜೆಕ್ಟ್ ಲೆಂತ್ ನೋಡಿ, ಮೈಲ್ ಸ್ಟೋನ್ ಅಲ್ವಾ, ಮೈಲ್ ಸ್ಟೋನ್ ಅಂದ್ರೆ ಆಬ್ಜೆಕ್ಟ್ ಲೆಂತ್ 0 ಆಗಿರುತ್ತೆ. ಇಂಟು 60 into 60, 1 ಬರ್ಕೊಂಡ್ರು ಒಂದೇ, ಬರ್ದಿಲ್ಲ ಅಂದ್ರು ಒಂದೇ. ಅದಕ್ಕೆ ಸೊ 60 into 60 ಡಿವೈಡೆಡ್ ಬೈ ಸ್ಪೀಡ್ ಏನಂತ ಕೊಟ್ಟಿದ್ದಾರೆ, 60 km/h. ಇನ್ ಟರ್ಮ್ಸ್ ಆಫ್ ಥೌಸಂಡ್ಸ್ ಅಲ್ಲಿ ಬರೀಬೇಕು. ಇನ್ ಟರ್ಮ್ಸ್ ಆಫ್ 1000. ಈ ಜೀರೋ ಕ್ಯಾನ್ಸಲ್ ಆಗುತ್ತೆ. ಸೊ ಈ ಕ್ಯಾನ್ಸಲ್ ಆಗಿ ಏನಾಯ್ತು, 9 ಇಂಟು, ಹಾಗೆ ಇನ್ನು ಎದನ್ನ ಕ್ಯಾನ್ಸಲ್ ಮಾಡ್ಬೋದು ನೋಡಿ. 6 1s 6 10s 6 1s 6 10s ಆಯ್ತು, ಕ್ಯಾನ್ಸಲ್ ಆಯ್ತು. ಸೊ ಇದನ್ನ ಎಲ್ಲ ಒಂದ್ ಕಡೆ ಬರ್ಕೊಳ್ಳಿ. 9 into 10 into 10 9 into 10 into 10 ಡಿವೈಡೆಡ್ ಬೈ ಇಲ್ಲಿ ಒಂದು 6 ಇದೆ ಅಲ್ಲ, 6 is equal to ಟಿ ನೆಲ್ಲ ಒಂದ್ ಕಡೆ ಬರ್ಕೊಂಡ್ವಿ. ಅದೇ ರೀತಿ ನಮಗ್ ಬಂದಿರೋ ವ್ಯಾಲ್ಯೂನ ಒಂದ್ ಕಡೆ ಬರ್ಕೊಂಡ್ವಿ. ಸೊ 3 2s 3 3s 2 1s
2 5s 5 3s 15, 15 into 10 150 meter ಆಯ್ತು, 150 ಮೀಟರ್ ಆಯ್ತು. ಸೊ 150 ಮೀಟರ್ ಅಂದ್ರೆ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್. ಇದನ್ನ ಸೆಕೆಂಡ್ ಮೆಥಡ್ ಅಲ್ಲೂ ಮಾಡೋಣ. ಸೊ ಸೆಕೆಂಡ್ ಮೆಥಡ್ ಅಲ್ಲಿ ಮಾಡ್ತೀವಿ. ಸೊ ಸ್ಪೀಡ್ ಏನಂತ ಕೊಟ್ಟಿದ್ದಾರೆ, ಸ್ಪೀಡ್ 60 ಕಿಲೋಮೀಟರ್ ಪರ್ ಅವರ್ ಅಂತ ಕೊಟ್ಟಿದ್ದಾರೆ. ನಮ್ ಕೆಲಸ 60 ನ ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡಬೇಕು, ಯಾಕಂದ್ರೆ ಪ್ರಶ್ನೆಯಲ್ಲೂ ಸೆಕೆಂಡ್ಸ್ ಇದೆ. ಸೊ 5/18 ಬರ್ಕೊಂಡ್ವಿ. ಈಗ ಏನ್ ಮಾಡೋಣ, ಡಿವೈಡ್ ಮಾಡ್ಕೊಂಡು ಹೋಗೋಣ. ಸೊ 3 6 18, 3 20s 60, ಕರೆಕ್ಟಾ? 3 6 18, 320s 60 ಆಯ್ತು. ಹಾಗೆ 2 3s 6, 2 3s 6, 2 10s 20 ಆಯ್ತು. ಸೊ ಏನಾಯ್ತು, 50 ಡಿವೈಡೆಡ್ ಬೈ 3 ಮೀಟರ್ ಪರ್ ಸೆಕೆಂಡ್ ಆಯ್ತು. 50 ಡಿವೈಡೆಡ್ ಬೈ 3 ಮೀಟರ್ ಪರ್ ಸೆಕೆಂಡ್ ಆಯ್ತು. ಕನ್ವರ್ಷನ್ ಆಯ್ತು. ಸೊ ನಮ್ಗೆ ಫಾರ್ಮುಲಾ ಗೊತ್ತು, ಸ್ಪೀಡ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಬೈ ಟೈಮ್ ಟೇಕನ್ ಅಂತ. ನಾವ್ ಇವಾಗ ಡಿಸ್ಟೆನ್ಸ್ ಕಂಡುಹಿಡಿತಾ ಇರೋದಲ್ವಾ. ಸೊ ಡಿಸ್ಟೆನ್ಸ್ ಕಂಡುಹಿಡಿತಾ ಇದೀವಿ ಅಂತಂದ್ರೆ ಸ್ಪೀಡ್ ಇಂಟು ಟೈಮ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಆಗುತ್ತೆ. ಸ್ಪೀಡ್ ಏನಿದೆ 50/3 ಮೀಟರ್ ಪರ್ ಸೆಕೆಂಡ್ ಇದೆ. 50/3 ಮೀಟರ್ ಪರ್ ಸೆಕೆಂಡ್ ಇದೆ. ಇಂಟು ಟೈಮ್ ಏನಂತ ಹೇಳಿದ್ದಾರೆ, ಟೈಮ್ ನಾವು ಪ್ರಶ್ನೆಯಲ್ಲೇ ಕೊಟ್ಟಿದಾರಲ್ಲ 9 ಸೆಕೆಂಡ್ಸ್ ಅಂತ ಹೇಳಿದ್ದಾರೆ. ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರೆ 9 ಸೆಕೆಂಡ್ಸ್ ಅಂತ. ಸೊ 9 ಸೆಕೆಂಡ್ಸ್ ಬರ್ಕೊಂಡ್ವಿ. ಈ ಸೆಕೆಂಡ್ ಕ್ಯಾನ್ಸಲ್ ಆಗುತ್ತೆ ಅಲ್ವಾ, ಕ್ಯಾನ್ಸಲ್ ಆಗುತ್ತೆ. 3 1s 3 3s 50 ಇಂಟು 3 ಏನಾಯ್ತು, 150 ಮೀಟರ್ ಆಯ್ತು. 50 ಇಂಟು 3 150 ಮೀಟರ್ ಆಯ್ತು. ಸೊ ನೋಡಿ, ಇಲ್ಲೂ ಆಪ್ಷನ್ ಅಲ್ಲಿ 153 ಇದೆ. ನಮಗ್ ಬಂದಿರೋ ಆನ್ಸರ್ 153 ಇದೆ. ಮೆಥಡ್ 2 ನಲ್ಲೂ 153 ಇದೆ. ಸೊ ನಾನು ನಿಮ್ಗೆ ಪ್ರತಿಯೊಂದನ್ನು ಪಿಕ್ಚರ್ಸ್ ವೈಸ್ ಹೇಳ್ಕೊಟ್ಟಿದ್ದೀನಿ, ಯಾಕಂದ್ರೆ ತುಂಬಾ ಕಾಲ ನೆನಪಿರುತ್ತೆ ಅಂತ. ಅದೇ ರೀತಿ ಇನ್ನೂ ಹೆಚ್ಚು ಪ್ರಾಬ್ಲಮ್ಸ್ ಮಾಡೋಣ. ಇವತ್ತೊಂದು ಐಡಿಯಾ ಬಂದಿದೆ ನಿಮ್ಗೆ ಟ್ರೈನ್ಸ್ ಮೇಲೆ. ನಾನ್ ಒಂದು ರಿಕ್ವೆಸ್ಟ್ ಅಂದ್ರೆ, ಯಾವ್ದನ ಹಳೆ ಪ್ರಶ್ನೆ ಪತ್ರಿಕೆಗಳು ನೋಡಿ, ನೀವೇ ನೋಡಿ ಪ್ರಾಬ್ಲಮ್ ಸಾಲ್ವ್ ಮಾಡಿ. ಯಾವೆಲ್ಲ ಡೇಟಾ ಹೇಗ್ ಬರ್ಕೋಬೇಕು, ಟ್ರೈನ್ ಲೆಂತ್ ಬರ್ಕೋಬೇಕು, ಆಬ್ಜೆಕ್ಟ್ ಲೆಂತ್ ಬರ್ಕೋಬೇಕು, ಸ್ಪೀಡ್ ಬರ್ಕೋಬೇಕು, ಟೈಮ್ ಕೊಟ್ಟಿರ್ತಾರೆ. ಈ ಮೂರಲ್ಲಿ ಯಾವ್ದಾನ ಒಂದು ಡೇಟಾನ ಕಂಡಿಡಿಯಕ್ಕೆ ಹೇಳಿರ್ತಾರೆ. ಈ ಡೇಟಾನ ಕಂಡಿಡಿಬೇಕಂದ್ರೆ ಟೈಮ್ ಇಸ್ ಈಕ್ವಲ್ ಟು ಆಬ್ಜೆಕ್ಟ್ ಲೆಂತ್ ಪ್ಲಸ್ ಟ್ರೈನ್ ಲೆಂತ್ ಇಂಟು 1 hour ಇಂಟು 60 minutes ಇಂಟು 60 seconds ಡಿವೈಡೆಡ್ ಬೈ ಸ್ಪೀಡ್ ಇನ್ ಟರ್ಮ್ಸ್ ಆಫ್ ಥೌಸಂಡ್ಸ್ ಅಲ್ಲಿ ಮಾಡಿದ್ರು ಬರುತ್ತೆ, ಅಥವಾ ಸ್ಪೀಡ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಬೈ ಟೈಮ್ ಟೇಕನ್ ತಗೊಂಡು ಮಾಡಿದ್ರು ಬರುತ್ತೆ. ಸೊ ಕಿಲೋಮೀಟರ್ ಪರ್ ಅವರ್ ನ ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡ್ತಾ ಇದೀವಿ ಅಂದ್ರೆ, ದೊಡ್ಡ ನಂಬರ್ ಇಂದ ಚಿಕ್ಕ ನಂಬರ್ ಕನ್ವರ್ಟ್ ಮಾಡ್ತಾ ಇದೀವಿ ಅಂದ್ರೆ, ತಲೆ ಮೇಲೆ ಕಡಿಮೆ ನಂಬರ್ ಇರಲಿ, ಕೆಳಗಡೆ ದೊಡ್ಡ ನಂಬರ್ ಇರಲಿ. ಅದೇ ರೀತಿ ಮೀಟರ್ ಪರ್ ಸೆಕೆಂಡ್ ನ ಕಿಲೋಮೀಟರ್ ಕನ್ವರ್ಟ್ ಮಾಡ್ತಾ ಇದೀವಿ ಅಂದ್ರೆ, ಮೇಲ್ಗಡೆ ದೊಡ್ಡ ನಂಬರ್ ಇರಲಿ, ಕೆಳಗಡೆ ಚಿಕ್ಕ ನಂಬರ್ ಇರಲಿ. ಸೊ ಕನ್ಫ್ಯೂಸ್ ಆಗ್ಬಾರ್ದು ಅಂತಾನೆ ನಿಮ್ಗೆ ಇದು ಹೇಳಿದೀನಿ. ಆದ್ರೂ ನಿಮ್ಗೆ 5/18 18/5 ಕನ್ಫ್ಯೂಸ್ ಆದ್ರೆ ಗೊತ್ತಲ್ವಾ ಯಾವ ರೀತಿ ಸಬ್ಸ್ಟಿಟ್ಯೂಟ್ ಮಾಡ್ಬೇಕು ಅಂತ. ಕಿಲೋಮೀಟರ್ ಅಂದ್ರೆ 1000 ತಗೊಳ್ಳಿ, ಅವರ್ ಅಂದ್ರೆ 3600 ತಗೊಳ್ಳಿ, ಸಬ್ಸ್ಟಿಟ್ಯೂಟ್ ಮಾಡಿ ನಿಮ್ಗೆ ವ್ಯಾಲ್ಯೂ ಖಂಡಿತವಾಗ್ಲೂ ಬರುತ್ತೆ. ಇನ್ನು ಮುಂದೆ ಸೆಷನ್ ಅಲ್ಲಿ ಇನ್ನೂ ಹೆಚ್ಚು ಟ್ರೈನ್ ಪ್ರಾಬ್ಲಮ್ ನ ಸಾಲ್ವ್ ಮಾಡೋಣ. ಅದೇ ರೀತಿ ನಮ್ಮ ಮಟೀರಿಯಲ್ಸ್ ಬಗ್ಗೆ ನಿಮ್ಗೆ ಮಾಹಿತಿ ಬೇಕಂದ್ರೆ 450 rupees ಕೊಟ್ಟು ಈ ಕಾಣ್ತಾ ಇರೋ ನಂಬರ್ಗೆ ನೀವು ಒಂದು ಸ್ಕ್ರೀನ್ ಶಾಟ್ ಕೊಟ್ಟಿದ್ದಲ್ಲಿ ನಿಮ್ಗೆ ಸಾಫ್ಟ್ ಕಾಪಿನ ಕಳ್ಸಿಕೊಡ್ತಾರೆ. ಜನರಲ್ ಅವೇರ್ನೆಸ್, ಕಂಪ್ಯೂಟರ್ ಸಾಕ್ಷರತೆ, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್, ಪರೀಕ್ಷಾ ಸರಣಿ, ಹಳೆ ಪ್ರಶ್ನೆ ಪತ್ರಿಕೆಗಳ ಮೇಲೆ ಮಾಹಿತಿ ಕೊಡ್ತಾರೆ. ನೀವು ಮಾಡ್ಬೇಕಾದ್ರೆ ಸಿಂಪಲ್, ನಿಮ್ ಸ್ಕ್ರೀನ್ ಶಾಟ್, ನಿಮ್ಮ ಹೆಸರು, 2022 KPTCL ಜೂನಿಯರ್ ಅಸಿಸ್ಟೆಂಟ್ ಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂತ ಹೇಳಿ ವಾಟ್ಸ್ಆಪ್ ಅಲ್ಲಿ ಈ ನಂಬರ್ಗೆ ನಿಮ್ಮ ಡೀಟೇಲ್ಸ್ ಕಳಿಸಿದ್ದಲ್ಲಿ ನಿಮ್ಗೆ ಸಾಫ್ಟ್ ಕಾಪಿ ಬಗ್ಗೆ ಮಾಹಿತಿ ಕೊಡ್ತಾರೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮತ್ತೆ ಕಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಟೆಲಿಗ್ರಾಮ್ ಚಾನೆಲ್ ಸಹ ಇದೆ, ಅದನ್ನ ಕೂಡ ಜಾಯಿನ್ ಆಗಿ. ಮುಂದೆ ಸೆಷನ್ ಅಲ್ಲಿ ಇನ್ನೂ ಹೆಚ್ಚು ಪ್ರಾಬ್ಲಮ್ಸ್ ಟ್ರೈನ್ ಮೇಲೆ ಮಾಡೋಣ. ಸೊ ಹ್ಯಾವ್ ಎ ಗ್ರೇಟ್ ಡೇ.